யாநிதிம் ஸ்ரீ குருப்யோ நம. ஹரி ஓம். ஒளி சந்தர்ப்ப புரந்தர தாசர ஆராதனா சந்தர்ப்பத்தில் அவர அந்தர்யாமியாகிருக்கத்த பகவந்தன பிரீத்திக்காகி நடசுவந்த ஆராதனா காரியக்கிரம. ಆರಾಧನೆ ಯಾರಿಗೆ ಅಂತ ಪ್ರಶ್ನೆ. ಪುರಂದರ ದಾಸರಿಗೋ ದೇವರಿಗೋ? ಮೊದಲು ದೇವರಿಗೆ. ಪುರಂದರ ದಾಸರ ಒಳಗೆ ನಿಂತು ಅವರ ಇಡೀ ಬದುಕಿನಲ್ಲಿ ಸಕಲ ಇಂದ್ರಿಯಗಳನ್ನು ಚೆನ್ನಾಗಿ ಕದಲುವಂತೆ ಮಾಡಿ ಅದರ ವ್ಯಾಪಾರ ಮಾಡಿಸಿ ಅವರಿಗೆ ತಿಳುವಳಿಕೆ ಕೊಟ್ಟು ತನ್ನ ಚಿಂತನೆ ಮಾಡಿಸಿ ಅದರ ಮೂಲಕ ಭಗವಂತನ ವಿಶೇಷ ಅಂದರೆ ಜಗತ್ತಿಗೆ ಉಪಕಾರ ಆಗುವಂತೆ ಅವರ ಮೂಲಕ ಮಾಡಿದ್ದೀಯಾರು ಪುರಂದರ ವಿಠ್ಠಲ. ಅದನ್ನು ಅವರು ತುಂಬಾ ಸಲ ಹೇಳುತ್ತಾರೆ. ಭಾರತಮಲ್ಲ ಕರ್ಣನೆಂಬರು ಕೆಲರು, ಭಾರತಮಲ್ಲ ಅರ್ಜುನನೆಂಬರು ಕೆಲರು, ಭಾರತಮಲ್ಲ ಭೀಮನೆಂಬರು ಕೆಲರು, ನಿಜವಾದ ಭಾರತಮಲ್ಲ ಪುರಂದರ ವಿಠ್ಠಲ. ಯಾಕೆ? ದೇವರು ಸರದರೆ ಲಕ್ಷ್ಮೀದೇವಿ ಮೊದಲುಕೊಂಡು ಪ್ರತಿಯೊಬ್ಬರು ಗೊಂಬೆಗಳಂತೆ ನಿಂತಿರಬೇಕಾಗಿದೆ. ಅವನೊಬ್ಬನೇ ಎಲ್ಲರಲ್ಲಿ ನಿಂತು ಯುದ್ಧ ಮಾಡಿಸಿದ್ದು. ಅದರಿಂದ ಪುರಂದರದಾಸರ ಒಳಗಿರತಕ್ಕಂತಹ ಪುರಂದರ ವಿಠ್ಠಲನ ಆರಾಧನೆ ಇದು. ಜೊತೆಗೆ ಅಂಥ ಸ್ವಾಮಿಯ ಕರುಣೆ ಪಡೆದು ಇಡೀ ಜಗತ್ತಿಗೆ ಜ್ಞಾನವನ್ನು ಕೊಟ್ಟಿರತಕ್ಕಂಥ ಪುರಂದರದಾಸರ ಆರಾಧನೆಯೂ ಹೌದು. ಗುಹಾಶಯಾಯೈವ ನ ದೇಹಮಾನಿನೇ ಅಂತ ರುದ್ರದೇವರು ಭಾಗವತದಲ್ಲಿ ತಿಳಿಸಿಕೊಡ್ತಾರೆ. ಒಳಗಿರತಕ್ಕಂಥ ಭಗವಂತನ ಪೂಜಾ ಅಷ್ಟೇ ಹೊರತು ದೇಹ ಧಾರಿಯಾಗಿರತಕ್ಕಂಥ ಜೀವನಿಗಲ ನಮಸ್ಕಾರ ಅಂದಾಗ ಅದನ್ನು ಎರಡು ರೀತಿಯಾಗಿ ಕವಲು ಹೊಡೆಯುತ್ತಾರೆ. ನಮಗಿಂತ ದೊಡ್ಡವರಾಗಿದ್ರೆ ಒಳಗೆ ದೇವರ ಸಹಿತ ಅವರಿಗೂ ನಮಸ್ಕಾರ, ನಮಗಿಂತ ಚಿಕ್ಕವರಾಗಿದ್ರೆ ದೇವರಿಗೆ ಮಾತ್ರ ನಮಸ್ಕಾರ, ಜೀವನಿಗಿಲ್ಲ. ಆ ರೀತಿ ದೊಡ್ಡವರಾದ ಗುರುಗಳ ಆರಾಧನೆ ಅಂದರೆ ಒಳಗಿರುವ ಸ್ವಾಮಿಯ ದೃಷ್ಟಿಯಲ್ಲಿ ಮಾಡಬೇಕು. ಜೊತೆಗೆ ಅವರ ಆ ಯೋಗ್ಯತೆ ಪಡೆದಂತಹ ಮಹಾನುಭಾವರಾದ್ದರಿಂದ ಅವರ ಸ್ಮರಣೆಯನ್ನು ಮಾಡಬೇಕು. ಒಟ್ಟಾರೆ ಪುರಂದರದಾಸರ ಆರಾಧನಾ ಅಂದರೆ ಅವರ ಜೀವನ, ಆ ಜೀವನದ ವಿಮರ್ಶ, ಆ ಜೀವನದಿಂದ ನಮಗೇನಾದರೂ ತಿಳಿಯಲಿಕ್ಕುಂಟ. ಅದೊಂದಾದರೆ ಪುರಂದರದಾಸರು ನಮಗೆ ಮಾಡಿದ ಉಪಕಾರ, ಆ ಉಪಕಾರದಿಂದ ನಾವು ನಿಜವಾಗಿ ಏನಾದರೂ ಉಪಕೃತರಾಗಿದ್ದೇವಾ ಪುರಂದರದಾಸರಿಂದ? ಒಂದು ವೇಳೆ ಆಗಿದ್ರೆ ಈ ದಿವಸ ಆ ಮಹಾನುಭಾವರನ್ನು ನೆನೆದು ಏಕಾಂತವಾಗಿ ಸ್ವಾಮಿ ಇಂಥ ಉಪಕಾರ ನಿಮ್ಮಿಂದ ನನಗಾಯಿತು, ಆದ್ದರಿಂದ ನನ್ನ ನಮಸ್ಕಾರಗಳು ಸ್ವೀಕಾರ ಮಾಡಿ. ಯಾಕೆಂದ್ರೆ ಅವರಿಗೆ ಕೊಡಲಿಕ್ಕೆ ನಮ್ಮ ಹತ್ರ ಏನೂ ಇಲ್ಲ ಎಂಬುದು ತಿಳ್ಕೊಂಡರೆ ಸರಿಯಾದ ಆರಾಧನೆ. ನಾವೇನೋ ಕೊಟ್ಬಿಟ್ಟುವು, ಅದು ಮಾಡಿದವು ಇದು ಮಾಡಿದವು ಅಂತ ಕಲ್ಪನೆ ಬಂತ, ಆರಾಧನೆ ಸರಿಯಾಗಿಲ್ಲ ಅಂತ ಅರ್ಥ. ಅವರಿಗೆ ಏನೂ ಕೊಡಲಾರೆವು ಅಂತ ತಿಳಿದುಕೊಂಡು ನಮ್ಮ ಹತ್ತಿರ ಇರುವಂಥದ್ದು ಅವರಿಗೇನೂ ಬೇಕಾಗಿಲ್ಲ ಅನ್ನೋದು ಚೆನ್ನಾಗಿ ತಿಳ್ಕೊಂಡು, ಇನ್ನು ಬೇರೆ ಕೊಡಲಿಕ್ಕೆ ನಮ್ಮ ಹತ್ರ ಏನೂ ಇಲ್ಲ ಆದ್ದರಿಂದ ಇದ್ದದ್ದನ್ನೇ ಕೊಟ್ಟು ಕೈ ಮುಗಿಯೋದೇ ಆರಾಧನೆ. ಇದೆಲ್ಲದಕ್ಕಿಂತ ಅವರಿಗೆ ಪ್ರೀತಿಕರವಾದ್ದು ಯಾವುದು ಅಂದರೆ ಅವರು ಜಗತ್ತಿಗೆ ಏನು ಜ್ಞಾನವನ್ನು ಕೊಟ್ಟಿದ್ದಾರೆ ಆ ಜ್ಞಾನವನ್ನು ಅನುಷ್ಠಾನಕ್ಕಿಟ್ಟರೆ ಅದನ್ನು ನೆನೆದರೆ ಈ ದಿವಸ ವಿಶೇಷವಾಗಿ ಅವರು ಕೊಟ್ಟ ಜ್ಞಾನವನ್ನು ಅವರ ಜೀವನವನ್ನು ನೆನೆದು ಅವರ ಇಡೀ ಜೀವನ ನೆನೆಯಬೇಕು. ನೆನೆಯುವ ಕಾಲಕ್ಕೆ ಪುರಂದರದಾಸರು ಹೀಗಿದ್ರು ಹಾಗಿದ್ರು ಹೀಗೆ ಅಂತ ನೆನೆಯುವುದಲ್ಲ, ಅದು ಎಲಿಮೆಂಟರಿ ಸ್ಟೇಜ್. ಇನ್ಯಾವುದು ಅಂದರೆ ಪುರಂದರದಾಸರ ಒಳಗೆ ಬಿಂಬಮೂರ್ತಿ ಏನು ವ್ಯಾಪಾರ ಮಾಡಿಸಿದ ಎಂಬ ದೃಷ್ಟಿಯಿಂದ ನೋಡಿ ಪುರಂದರ ವಿಠ್ಠಲನನ್ನು ಹೊಗಳಿದರೆ ಆ ಪುರಂದರದಾಸರಿಗೆ ನಿಜವಾದ ಆರಾಧನೆ, ಸಂತೋಷದಿಂದ ಅವರು ಆಶೀರ್ವಾದ ಮಾಡುತ್ತಾರೆ. ಹಾಗ ದೃಷ್ಟಿಯಲ್ಲಿ ಪುರಂದರದಾಸರ ಬಗ್ಗೆ
ಯಾರು ಹೇಳಲಿಕ್ಕೆ ಅಧಿಕಾರ? ನಾನು ಹೇಳಬಹುದು ಒಂದು 20 ಸಲ ಎಲ್ಲ ಬರೆದು ಬರೆದು ಪುರಂದರದಾಸರ ಬಗ್ಗೆ ಹೇಳಬಹುದು, ತಪ್ಪಿಲ್ಲ, ಎಲ್ಲರೂ ಹೇಳಬಹುದು. ಆದರೆ ಯಾವುದಕ್ಕೆ ಬೆಲೆ ಬರುತ್ತೆ? ವಿಜಯದಾಸರ ಕುರಿತು ಯಾರಾದರೂ ಹೇಳಬೇಕಾದರೆ ಯಾರು ಹೇಳಬೇಕು ಅಂದರೆ, ಒಬ್ಬರ ಕುರಿತು ಹೇಳಬೇಕಾದರೆ ಅವರ ಜೊತೆ ಒಡನಾಡಿದವರಾಗಿದ್ದರೆ ಅವರು ಬರೆದಂಥ ಮಾತಿಗೆ ಬಹಳ ಬೆಲೆ ಇರುತ್ತೆ. ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ ರಾಘವೇಂದ್ರ ವಿಜಯ ಅಂತ ಬರೆದದ್ದೇ ಅವರ ವಿಶೇಷ ಅನುಗ್ರಹ ಪಾತ್ರರು. ರಾಯರಿದ್ದಾಗ ಇದ್ದವರು, ಗ್ರಂಥ ಬರೆದು ರಾಯರ ಮುಂದೆ ಇಟ್ಟಾಗ ಸರಿಯಾಗಿದೆ ಅಂತ ಮುದ್ರೆ ಒತ್ತಿದವರೇ ರಾಯರು. ಅಂಥ ಅಪರೂಪದ ಗ್ರಂಥ ನಮಗೆ ಸಿಕ್ಕಿದೆ. ಹಾಗೆ ಪುರಂದರದಾಸರ ಬಗ್ಗೆ ಯಾರು, ಆಗಿನ ಕಾಲದವರು ಪುರಂದರದಾಸರ ಒಡನೆ ಆಡಿದವರು, ಅವರ ಅನುಗ್ರಹ ಪಾತ್ರರು ಯಾರಾದರೂ ಇದ್ದಿದ್ರೆ ಅವರು ಹೇಳಿದ ಮಾತು ಸತ್ಯ, ಅಥವಾ ಪುರಂದರದಾಸರ ಪೂರ್ಣಾನುಗ್ರಹ ಪಾತ್ರರು ಅಂತ ಪ್ರಸಿದ್ಧರಾದವರು ಯಾರಾದರಿದ್ದರೆ ಅವರು ಹೇಳಿದ ಮಾತು ಸತ್ಯ ಆಗುತ್ತೆ. ಆ ರೀತಿ ಹೇಳಿದವರು ಇಬ್ಬರು. ಯಾರು ಅಂದರೆ, ಒಬ್ಬರು ಪುರಂದರದಾಸರ ಮಕ್ಕಳೇ, ಸಾಕ್ಷಾತ್ತು ಅವರಿಗೆ ಪುರಂದರದಾಸರಿಗೆ ಎಷ್ಟು ಜನ ಮಕ್ಕಳು ಅಂದರೆ 4 ಜನ ಮಕ್ಕಳವರಿಗೆ, 4 ವೇದಗಳಂತೆ 4 ಜನ ಮಕ್ಕಳಾದರು. ಆ 4 ಜನ ಮಕ್ಕಳಲ್ಲಿ ಕೊನೆಯವರು ಅಭಿನವ ಪುರಂದರ ವಿಠಲ ಅಂತವರಿಗೆ ಅಂಕಿತ ಕೊಟ್ಟರು. ಆದರೆ ಅವರು ಬೇಗ ದೇಹತ್ಯಾಗ ಮಾಡಿದರು, ಬೇಗ ದೇಹತ್ಯಾಗ ಮಾಡಿದರು. ಅದಕ್ಕೆ ವ್ಯಾಸರಾಜರ ಕಾಲದ ಶಾಸನಗಳು ಅದು ಗೆಜೆಟ್ನಲ್ಲಿ ಇದ್ದದ್ದನ್ನ ಕೊಡುತ್ತಾರೆ. ಅದರಲ್ಲಿ ಪುರಂದರದಾಸರ ಮಕ್ಕಳು ಯಾರ್ಯಾರು ಅಂತ ಹೇಳ್ತಾ 3 ಹೆಸರು ಕೊಟ್ಟು ಅವರಿಗೆ ವ್ಯಾಸರಾಜರು ಬರೆದುಕೊಟ್ಟ ದಾನ ಪತ್ರದ ವಿವರವನ್ನೆಲ್ಲ ಕೊಡುತ್ತಾರೆ. ಅದರಲ್ಲಿ ಗುರು ಪುರಂದರದಾಸರು ತುಂಬಾ ಸುಂದರವಾಗಿ ಅವರ ಕುರಿತು ಚೆನ್ನಾಗಿ ತಿಳಿಸಿಕೊಡ್ತಾ ಬರ್ತಾರೆ. ಅವ್ರು ಹೇಳುತ್ತಾರೆ, ಅವರು ಹೇಳಿದ ಪದವನ್ನೇ ನೋಡಿಬಿಡೋಣ. ಅವರು ಹೇಳಿದ ನಂತರ ವಿಜಯದಾಸರ ಅಂದ್ರೆ ಪುರಂದರದಾಸರ ಕುರಿತು ಅಧಿಕಾರವಾಣಿಯಿಂದ ನೋಡಿದವರು ವಿಜಯದಾಸ, ಅಪರೋಕ್ಷ ಜ್ಞಾನಿಗಳು ಅಂತ ಪ್ರಸಿದ್ಧರಾಗಿರತಕ್ಕಂಥ ವಿಜಯದಾಸರ ವಾಣಿ ಮತ್ತು ಗುರು ಪುರಂದರದಾಸರ ವಾಣಿ ಇಬ್ಬರನ್ನು ಕೂಡ ತಿಳಿದು ನೋಡಿದಾಗ ಚೂರು ಅಲ್ಲಲ್ಲಿ ವಿರೋಧ ಬಂದಂತಿದ್ದರೂ ಕೂಡ ಎರಡನ್ನು ಸರಿಯಾಗಿ ನೋಡಿದರೆ ಚೆನ್ನಾಗಿ ಬರುತ್ತೆ. ದಾಸರು ಜನುಮ ಪಡೆದ ವಿಸ್ತಾರವನೆ ಕೇಳಿ ಲೇಸಾಗಿ ಭಕುತಿಯಿಂದೆಲ್ಲ ನೀವು. ಗುರು ಪುರಂದರದಾಸರು ಅವರು ಸಾಕ್ಷಾತ್ ಮಕ್ಕಳೇ, ಹೌದಾ, ಅವರ ಮಕ್ಕಳಾದರೆ ಮಾತ್ರ ಅವರಿಗಂತ ಜ್ಞಾನ ಇದೆ ಅಂತ ನಮಗೇನಾದರೂ ಗೊತ್ತಾಗುತ್ತಾ ಅಂದರೆ, ಅದಕ್ಕೆ ವಿಜಯದಾಸರು ಚೆನ್ನಾಗಿ ತಿಳಿಸಿಕೊಡ್ತಾ ಬರ್ತಾರೆ. ವಿಜಯದಾಸರು ಪುರಂದರದಾಸರ ಕುರಿತು ಹೇಳ್ತಾ ಅವರಿಗೆ 4 ಜನ ಮಕ್ಕಳಿದ್ದಯ್ಯ, 4 ಜನ ಮಕ್ಕಳಲ್ಲಿ ಅದಕ್ಕೆ ಹೇಳುತ್ತಾರೆ ಯಾರ್ಯಾರು, ವರದಪ್ಪನೇ ಸೋಮ, ವರದ ಪುರಂದರ ವಿಠಲದಾಸರು ಅಂತ. ಅವರು ಸೋಮ ಅಂದ್ರೆ ಚಂದ್ರನೇ ಸಾಕ್ಷಾತ್ತಾಗಿ ಬಂದು ದೇವತೆಗಳೇ ಬಂದಿದ್ರು. ಗುರು ಪುರಂದರ ವಿಠಲದಾಸರು ಅಂತ ಇವಾಗೇನು ಪದ ಹೇಳಲಿಕ್ಕೆ ಶುರು ಮಾಡಿದ್ದೀವಿ, ಗುರುರಾಯ ದಿನಕರನು, ಸೂರ್ಯ ಚಂದ್ರವೇ ಮಕ್ಕಳಾಗಿ ಬಂದರು ಪುರಂದರದಾಸರಿಗೆ. ಇನ್ನೊಬ್ಬರು ಇದ್ರಲ್ಲ ಅಂತ ಹೇಳುತ್ತಾರೆ ಗುರು ಮಧ್ವಪತಿ ವಿಠಲ ಅಂತ ತಾವೇ ಹೇಳಿಕೊಡುತ್ತಾರೆ. ಗುರು ಮಧ್ವ ಭೃಗು ನೋಡಿ ಅಂತ ಚೆನ್ನಾಗಿ ಹೇಳಿಕೊಡ್ತಾರೆ. ಗುರು ಮಧ್ವ ಭೃಗು. ಇನ್ನ ಕೊನೆಯವರಿರ್ತಾರೆ ಅಭಿನವ ಪುರಂದರ ವಿಠಲ ಅಂತ. ಅಭಿನವನೇ ಜೀವ ಅಂದ್ರು,
ಜೀವ ಅಂತ ಯಾರು ಅಂದ್ರೆ ಶುಕ್ರ ನಮ್ಮ ಬೃಹಸ್ಪತ್ಯಾಚಾರ್ಯರಿಗೆ ಜೀವ ಅಂತ ಹೆಸರು. ಹಾಗಾದ್ರೆ ಬೃಹಸ್ಪತ್ಯಾಚಾರ್ಯರು ಬಂದ್ರ ಅಂದ್ರೆ ಅದನ್ನ ಬಿಡಿಸ್ತಾರೆ. ಸಲ್ಹಾದರೇ ಬಂದ್ರು ಯಾರು, ಮುಂದೆ ಜಗನ್ನಾಥದಾಸರು ಅಂತ ಕರೆಸಿಕೊಂಡವರು ಯಾರಿದ್ದಾರಲ್ಲ ಅವರೇ ಪುರಂದರದಾಸರ ಕೊನೆಯ ಮಕ್ಕಳಾಗಿ ಬಂದು ಅವರಲ್ಲಿ ಬೃಹಸ್ಪತ್ಯಾಚಾರನ ವಿಶೇಷ ಆವೇಶ ಇತ್ತು ಎಂಬುದನ್ನ ಇನ್ನು ತಿಳಿಸಿಕೊಡುತ್ತಾ, ಇವರ ಮಾತಿಗೆ ಬೆಲೆ ಉಂಟ, ಯಾರು ಗುರುಪುರಂದರ ವಿಠಲ ದಾಸರಿಗೆ ಮಾತಿಗೆ ಬೆಲೆ ಉಂಟ ಅಂದ್ರೆ ವಿಜಯದಾಸರೇ ಚೆನ್ನಾಗಿ ತಿಳಿಸಿಕೊಡುತ್ತಾರೆ. ವರದಪ್ಪನೇ ಸೋಮ ಗುರುರಾಯ ದಿನಕರನು ಗುರುಮಧ್ವ ಭೃಗು ಅಭಿನವನೇ ಜೀವ. ಈ ವರ ತನಯ ನಾಲ್ವರನ್ನು ಪಡೆದು, ಒಳ್ಳೆ ಶ್ರೇಷ್ಠರಾದ ಮಕ್ಕಳನ್ನು ಪಡೆದು ಉಪದೇಶಿಸಿ ಪರಮಜ್ಞಾನಿಗಳ ಮಾಡಿ, ನಾಲ್ಕು ಜನ ಅಪರೋಕ್ಷ ಜ್ಞಾನಿಗಳೇ, ಪರಮಜ್ಞಾನಿಗಳ ಮಾಡಿ ಶರಧಿ ತೆರೆಯಂತೆ ಹರಿ ಗುಣಗಳನ್ನು ಪೊಗಳುತಿಹ, ಸಮುದ್ರದ ತರಂಗದಂತೆ ಭಗವಂತನ ಗುಣಗಳನ್ನು ಹೊಗಳತಾ ಇದ್ದಾರೆ ನಾಲ್ಕು ಜನ ಮಕ್ಕಳು. ಶರಧಿ ತೆರೆಯಂತೆ ಹರಿ ಗುಣಗಳನ್ನು ಪೊಗಳುತಿಹ, ತರಳರನ್ನು ನೋಡಿ, ಆ ಚಿಕ್ಕ ಮಕ್ಕಳನ್ನು ನೋಡಿ, ಗುರು ವ್ಯಾಸಮುನಿರಾಯರಿಗೆ ಹಿರಿದಾಗಿ ಮನವೊಪ್ಪಿ ಎರಗಿದ ಅಂತಃಕರಣದಲ್ಲಿ ಚರಿತೆಯಲ್ಲಿ ನಡಿದಾಡಿದ ಶರಣು ಶರಣು ಶ್ರೀ ವ್ಯಾಸ ಮುನಿ ಚರಣಾಬ್ಜ ಭೃಂಗ ಅಂತ ನಮ್ಮ ಪುರಂದರದಾಸರ ಬಗ್ಗೆ ವಿಜಯದಾಸರು ನುಡಿದಂತಹ ಅಪರೂಪದ ನುಡಿಗಳು. ಅಂದರೆ ಈ ನಾಲ್ಕು ಜನ ಮಕ್ಕಳನ್ನು ನೋಡಿ, ಅವರು ಅಪರೂಪವಾಗಿರತಕ್ಕಂತಹ ಭಗವಂತನ ಚಿಂತನೆ ಮಾಡುವುದನ್ನು ನೋಡಿ ವ್ಯಾಸರಾಜರಿಗೆ ಮನವೊಪ್ಪಿ ಬಂತಂತೆ, ಇದ್ರೆ ಹೀಗಿರಬೇಕಯ್ಯ ಅಂತ ಅವರು ಹೊಗಳಿದರು. ಪುರಂದರದಾಸರನ್ನೂ ಹೊಗಳಿದರು, ಪುರಂದರದಾಸರ ಮಕ್ಕಳು ನಾಲ್ಕು ಜನರನ್ನೂ ಹೊಗಳಿದರು. ಇನ್ನ ಮುಂದೆ ಅವರ ಅಂದರೆ ಗುರು ಪುರಂದರದಾಸರ ಮಾತು, ತಮ್ಮ ತಂದೆಯ ಬಗ್ಗೆ ಹೇಳಿದ ಮಾತು. ದಾಸರು ಜನುಮ ಪಡೆದ ವಿಸ್ತಾರವನೆ ಕೇಳಿ ಲೇಸಾಗಿ ಭಕುತಿಯಿಂದೆಲ್ಲ ನೀವು, ಪುರಂದರದಾಸರು ಜನ್ಮ ಪಡೆದಂತಹ ವಿಸ್ತಾರವನ್ನು ನೀವು ಕೇಳಿ, ಸಾಸಿರ ಜನ್ಮದ ಪಾಪ ಭಸ್ಮ ಆಗುವುದು. ಪುರಂದರದಾಸರ ಚರಿತ್ರೆ ಕೇಳಿದ್ರೆ ಏನಾಗುತ್ತೆ ಅಂದ್ರೆ ಸಾವಿರ ಜನ್ಮಗಳ ಪಾಪ ನಾಶ ಆಗಿ ಬಿಡುತ್ತೆ. ಪುಸಿ ಅಲ್ಲ ಹರಿವ ಹಾವನ್ನೇ ಪಿಡಿವೆ, ಹಾವನ್ನೇ ಹಿಡಿದಬೇಕಾದ್ರೆ ಹೇಳ್ತೇನೆ. ಅಷ್ಟೇ ಅಲ್ಲ, ಏಸು ಜನ್ಮದಿ ಪುಣ್ಯ ಮಾಡಿದರೆ ದೊರಕದು, ದೋಷ ಉಳ್ಳ ನರರಿಗೆ ದೊರಕೊಂದುದೇ. ಅಂದ್ರೆ ಎಷ್ಟು ಜನ್ಮ ಪುಣ್ಯ ಮಾಡಿದರೂ ಕೂಡ ಪುರಂದರದಾಸರ ವಿಶೇಷವಾದಂತಹ ಚರಿತ್ರೆಯನ್ನ ಕೇಳಲಿಕ್ಕೆ ಅಷ್ಟು ಸುಲಭ ಸಿಗಲ್ಲ, ದೋಷಭರಿತರಾದವರಿಗೆ ಸಿಗುತ್ತಾ. ಮುಂದೆ ಹೇಳುತ್ತಾ ಇದ್ದಾರೆ, ವಸುದೆಯೋಳ್ ಇವರಂಥ ದಾಸರು ಹಿಂದೆ ಮುಂದೆ ಇಲ್ಲ. ಒಂದೇ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ, ವಸುದೆಯೋಳ್ ಇವರಂಥ ದಾಸರು ಹಿಂದೆ ಮುಂದೆ ಇಲ್ಲ. ವಾಸುದೇವನೇ ಬಲ್ಲ ಅವರ ಮಹಿಮೆಗಳ ಅಂತ ಅವರ ಕುರಿತು, ಅಂದರೆ ಇವರು ಎಲ್ಲಿದ್ರು ಅವರ ಪರಿಚಯ ಮಾಡ್ತಾ ಬರ್ತಾರೆ. ಚೂರು ಮಧ್ಯದಲ್ಲಿ ಅಂದರೆ ಇವರು ಪುರಂದರ ಗಡದಲ್ಲಿದ್ರು ಇವೆಲ್ಲ ಪರಿಚಯ ಮಾಡಿಕೊಡ್ತಾರಲ್ಲ, ಇವರ ಸ್ವರೂಪದ ಪರಿಚಯ ನಮ್ಮ ವಿಜಯದಾಸರು ಒಂದು ಮಾತಲ್ಲಿ ತಿಳಿಸಿಕೊಡುತ್ತಾರೆ. ಅಂದರೆ ಭಗವಂತನ ಅನುಗ್ರಹ ಪಡೆದು ಬಂದವರೇ ಪುರಂದರದಾಸರು ಅಂತ ಹೇಳಲಿಕ್ಕೆ ನಾನು ಎರಡನ್ನು ಮಿಶ್ರ ಮಾಡಿ ಹೇಳ್ತಾ ಇದ್ದೇನೆ. ವಿಜಯದಾಸರ ಪದವನ್ನು ಮತ್ತು ಗುರು ಪುರಂದರದಾಸರ ಪದವನ್ನು ಹೇಳ್ತಾ ಇದ್ದೇನೆ. ವಿಜಯದಾಸರು ಹೇಳುತ್ತಾರೆ, ಬಂದ ದುರಿತ ವಿನಾಶನ, ಬಂದ ದುರಿತ ವಿನಾಶನ ಇಂದು ಪುರಂದರನ ವಂದಿಸಿ ಅತಿ ಭಕ್ತಿಯಿಂದ ಸ್ಮರಿಸುವರ ಜನರ ಹಿಂದು ಮುಂದೇಳು ಕುಲಕೋಟಿಗಳ ಉದ್ಧಾರ ಸಂದೇಹವಿಲ್ಲ ಬಲ್ಲವರಿಗಿದು. ಹರಿಯೇ, ಪುರಂದರದಾಸರಿಗೆ ನಮಸ್ಕಾರ ಮಾಡಿ ಹೇಳ್ತಾ ಇದ್ದೇನೆ, ಕುಲಕೋಟಿಗಳ ಉದ್ಧಾರ ಆಗಿಬಿಡುತ್ತೆ. ಎಲ್ಲಿಯ ಸಂದರ್ಭ ಅಂದರೆ ಕೃಷ್ಣ ದ್ವಾರಕಾ ಪಟ್ಟಣದಲ್ಲಿ ಸಭೆ ಮಾಡಿ ಕೂತಿದ್ದಾನೆ. ಇದು
ಅಡಿಗೆಯವನ ಕೈ ಹಿಡಿದು ಸುಧಾ ಹೇಳಿಸಿದ ವಿಜಯದಾಸರ ಮಾತು ಅದು ನೆನಪಿರಲಿ ಎಂದು. ಅಂದ್ರೆ ಹಿಂದೆ ದ್ವಾರಕಾಪುರದಲ್ಲಿ ಇವರಿದ್ರ ಅಂದ್ರೆ ಇಲ್ಲಿದ್ದೇ ನೋಡುವ ತಾಕತ್ತು ಅವರಿಗೆ ಇತ್ತು. ಭೃಗು ಮಹರ್ಷಿಗಳು ಎಲ್ಲಿ ಇಲ್ಲ, ಸದಾ ಕೃಷ್ಣನ ಸನ್ನಿಧಾನದಲ್ಲೇ ಇದ್ದು ವಾಸ ಮಾಡಿದವರು ಭೃಗು ಮಹರ್ಷಿಗಳು ನಾರದರು. ದ್ವಾರಕಾಪುರದಲ್ಲಿ ಶ್ರೀರಮಣ ಸಭೆಯೊಳಗೆ ಚಾರು ಮಂಡಿತನಾಗಿ ಕುಳಿತಿರಲು ಯದು ಪರಿವಾರ ಸುತ್ತಲೂ ಸುತ್ತಿ ಸ್ತುತಿಸುತ್ತಿರಲಾಗ ಎಲ್ಲ ಯಾದವರು ಎಲ್ಲರೂ ಭಗವಂತನ ಸ್ತೋತ್ರ ಮಾಡುತ್ತಾ ಇದ್ದಾರೆ. ಗೋಪನಾರಿಯರ ಖೇಲದಲ್ಲಿ ವಾರಕಾಂತೆಯರು ಮದವೇರಿ ನೃತ್ಯವ ಮಾಡೆ ಭೋರೆಂಬ ವಾದ್ಯತತಿ ಮೆರವುತ್ತೀರೆ ದೇವತ ವೀರ ರವ ಘೋರೆಂದು ಪೊಗಳಲ ನಭದಿಂದ. ಈ ರೀತಿ ದೇವತೆಗಳು ಎಲ್ಲ ಕೃಷ್ಣನ ಸಭೆಯಲ್ಲಿ ಅದ್ಭುತವಾಗಿ ನರ್ತನ ಮಾಡುತ್ತಾ ಇದ್ದಾರೆ, ಭಗವಂತನ ಸ್ತೋತ್ರ ಮಾಡುತ್ತಾ ಇದ್ದಾರೆ. ಇನ್ನ ಅಂಥ ಸಭೆಯಲ್ಲಿ ನಭದಿಂದ ನಾರದರು ಧರಗಿಳಿದರು. ನಾರದರು ಇಳಿದು ಬಂದ್ರಂತೆ ಆ ಸಭೆಗೆ. ಬರುತ್ತಲೇ ಬಂದು ಕೊಳ್ಳೇನ್ ಮಾಡಿದ್ರು, ನಾವು ಇರ್ತೇವೆ, ಸಭೆ ಆಗ್ತಾ ಇರುತ್ತೆ. ಬರುವ ಕಾಲಕ್ಕೇನೆ ನಮ್ಮ ತನವನ್ನು ತೋರ್ತಾನೆ ಬರ್ತಾ ಇರ್ತೇವೆ. ಐ ಆಮ್ ದಿ ಸ್ಪೆಷಲ್ ಪರ್ಸನ್, ನಮ್ಮ ಸ್ಪೆಷಾಲಿಟಿ ತೋರ್ತಾನೇ ಬರ್ತಾ ಇರ್ತೇವೆ. ಅಲ್ಲಿ ಅವರ ದೃಷ್ಟಿ ದಿ ಸೂಪರ್ ಮೋಸ್ಟ್ ಸ್ಪೆಷಾಲಿಟಿ ಯಾರು, ಶ್ರೀಕೃಷ್ಣ, ಅವನಲ್ಲೇ ಕಂಡಿಟ್ಟಿದ್ದಾರೆ. ಆ ದೇವರ ಮುಂದೆ ಎಲ್ಲರೂ ಸೂರ್ಯನ ಮುಂದೆ ಚಿಕ್ಕ ಚಿಕ್ಕ ದೀಪ ಇಟ್ಟಂತೆ ಎಲ್ಲರೂ ಹಾಗೆ ನಿಂತಿದ್ದಾರೆ, ಯಾರ ಬೆಳಕು ಕೆಲಸ ಮಾಡ್ತಾ ಇಲ್ಲ. ಅಂತಹ ಸ್ವಾಮಿಯಲ್ಲೇ ದೃಷ್ಟಿ ಇಟ್ಟು ಬರ್ತಾ ಇದ್ದಾರೆ. ಬರುತ್ತಲೇ ವೈಕುಂಠಪುರದ ಅರಸರ ಗೆರಗಿದನು. ಬಂದ ಕೂಡಲೇ ದೇವರಿಗೆ ನಮಸ್ಕಾರ ಮಾಡಿ ಕರಗಳನ್ನು ಮುಗಿದು ಕಿನ್ನರಿ ಧರಿಸಿ ಹರುಷದಿಂ, ಕೈಗಳನ್ನು ಮುಗಿದು ಆ ಮಹತಿ ಎಂಬ ವೀಣೆಯನ್ನು ಹಿಡಿದುಕೊಂಡು ಸ್ವರವೆತ್ತಿ ರಾಗ ಮೂವತ್ತಾರರಿಂ ಯದುವರನ ಇದುರಲಿ ನಿಂದು ಪಾಡಲಾಗ. ಅದ್ಭುತವಾದ ಸ್ವರದಿಂದ ಆ ಶ್ರೀಕೃಷ್ಣನ ಮುಂದೆ ನಿಂತು ಹಾಡಿದರಂತೆ. ಹೇಗಿತ್ತು ಹಾಡು? ಹಾಡಿ ಹೀಗೆ ಹೇಳಬೇಕಂತೆ, ಹಾಡಾಗ್ಲಿ ಸ್ತೋತ್ರ ಆಗ್ಲಿ ಹೀಗೆ ಮಾಡಬೇಕಂತೆ. ಎರಡು ತಂಗಳ ಧಾರೆ ಸುರಿಯ ಭಾಷ್ಪೋದಕವು. ಅವರು ಆ ಭಗವಂತನಲ್ಲೇ ಮನಸ್ಸಿಟ್ಟು ಬಿಂಬನನ್ನೇ ಅಲ್ಲಿ ಸಂಸ್ಥಾಪಿಸಿ ಹರೇ ನೀನು ಅಂತ ಕಣ್ಣಲ್ಲಿ ನೀರು ಬರ್ತಾ ಇದೆ. ಕೊರಳುಬ್ಬಿ ತೊದಲು ನುಡಿ ಮೈ ಸ್ಮರಣೆ ಹಾರೆ. ಕಂಟಲು ಬಿಗಿದು ಹೋಗ್ಬಿಟ್ಟಿದೆ, ತೊದಲು ನುಡಿ ಬರ್ತಾ ಇದೆ. ಹಾಡು ಅಂತ ಹೇಳಿದ ಕೂಡಲೇ ವಿಶೇಷ ಒಳ್ಳೆ ರಾಗ ಧ್ವನಿ ಏನು ಬರ್ತಾ ಇಲ್ಲಂತೆ, ಅಲ್ಲಿಂದ ಬರ್ತಾ ಇದು ತೊದಲ್ ನುಡಿ ಬರ್ತಾ ಇದೆ. ತೊದಲ್ ನುಡಿ ಬಂದ್ರೆ ಏ ಏನ್ ಹಾಡ್ತಾರ್ರಿ ಇವರು, ಸಾಕನ್ನ ಎದ್ದೋಗ್ತೀವಿ ನಾವು. ಆದರೆ ನೋಡಿ ಚೆನ್ನಾಗಿದೆ ಅಂತೆ. ಕೊರಳುಬ್ಬಿ ತೊದಲು ನುಡಿ ಮೈ ಸ್ಮರಣೆ ಹಾರೆ. ಅವರ ಮೈ ಎಚ್ಚರವೇ ತಪ್ಪಿ ಹೋಗ್ತಾ ಇದೆ. ಸಿರಿ ಹರಿಹರಿ ಹರಿ ಎಂದು ಹರಿದಾಡುತ್ತಿರಲಾಗ ಆ ದೇವನ ಸ್ಮರಣೆ ಮಾಡುತ್ತಾ ಕುಣಿದು ಬಿಡ್ತಾ ಇದ್ದಾರಂತೆ. ಅದು ನೋಡಿ ಯಾರೇ ಮೆಚ್ಚಬೇಕು ಈ ಹಾಡು ಕೇಳಿ? ನಮ್ಮಂಥವ್ರು ಖಚಿತವಾಗಿ ಮೆಚ್ಚಲ್ಲ. ಅಯ್ಯೋ ಒಂದು ರಾಗ ಇಲ್ಲ, ತಾಳ ಇಲ್ಲ, ಏನೂ ಇಲ್ಲ, ಬರೀ ತೊದಲು ನೋಡಿ ಅಂದ್ರೆ. ಸುರರು ಶಿರವನೆ ತೂಗಲು. ದೇವತೆಗಳು ತಲೆದೋಗಿದ್ರಂತೆ, ಹಾಡಂದ್ರೆ ಹೀಗಿರಬೇಕು, ಮೈ ಮರೆಯಬೇಕು, ಕಣ್ಣಲ್ಲಿ ಬಾಷ್ಪ ಉದುರುತ್ತಾ ಇರಬೇಕು, ದೇವರಲ್ಲಿ ಅಂಟು ಬೆಳೆದಿರಬೇಕು, ದೇವರಲ್ಲಿ ಅಂಟು ಮೈ ಮರೆತು ಆ ಇಡೀ ಲೋಕವನ್ನೇ ಮರೆತು ಹೋಗಿರಬೇಕು. ಅಂಥ ತುಂಬುರು ನಾರದರ ಗಾನ ಕೇಳುವ ಹರಿ ನಂಬಲಾರ ಈ ಡಂಬಕದ ಕುಗಾಟ. ಆ ರೀತಿಯಲ್ಲಿ ಆ ಸುರರು ಶಿರವನೆ ತೂಗಲು. ಆಗ ಅಚ್ಯುತನು ಪರಮ ಭಾಗವತ ಭಕುತಿಗೆ ಮೆಚ್ಚಿದೆನು, ವರವಧಿಕ ಬೇಡು ಎಂದೆನಲಾಗ. ಹೇ ನಾರದರೆ, ಸಂತೋಷ ಆಯಿತು ನನಗೆ ನಿಮ್ ಭಕ್ತಿಯನ್ನು ನೋಡಿ. ವರವು ಅಧಿಕ ಬೇಡು. ಮೊದಲೇ ಅಧಿಕ ವರ ಅಂದ್ರೆ ಸ್ವಲ್ಪ ಕೊಸರು ಹಾಲು ಹಾಕ್ತಾ ಇರ್ತಾರೆ ನಮ್ಮ ಮನೆಗೆ ಬಂದು ಹಾಲು ಹಾಕೋರು. ಪ್ಯಾಕೆಟ್ ಹಾಲು ಸಿಗಲ್ಲ, ಮಾಮೂಲಾಗಿ ಹಾಲು ಹಾಕೋರು ಬಂದ್ರೆ ಒಂದು ಲೀಟರ್ ಹಾಕಿದ ಮೇಲೆ ಚೂರು ಕೊಸರು ಹಾಕ್ತಾರೆ. ಅದಕ್ಕೆ ಅಧಿಕ ವರ ಮೊದಲೇ ಕೊಟ್ಬಿಟ್ಟಿದ್ದಾರೆ ವರಗಳೆಲ್ಲ. ಈಗ ಹೇಳಿದ್ದಕ್ಕೆ ಅಧಿಕ ವರ ಬೇಡೆನಲು ಎಂದೆನಲಾಗ ಮುಚ್ಚಿದ ಅಂಬಕಗಳನ್ನು ತೆರೆದು
ಆ ಕಣ್ಣು ಮುಚ್ಚಿದಂಥವ್ರು ಕಣ್ಣು ತೆರೆದು ಗೀರ್ವಾಣ ಮುನಿ ಎಚ್ಚರಿಕೆಯಲ್ಲಿ ಬೇಡಿದ, ಎಚ್ಚರಿಕೆಯಿಂದ ಹೇಳ್ತಾ ಇದ್ದಾರಂತೆ. ಅಚ್ಚಗನ್ನಿಗೆ ರಮಣ ದೀನ ಜನ ಮಂದಾರ ನಿಚ್ಚಟ ಎನ್ನಯ ಕೂಡ ಬಿಡದಲೇ ಆಡೆನನು. ನೀನು ಸತತ ನನ್ನ ಜೊತೆಗೆ ಬಿಡದೆ ನನ್ನ ಸರಿ ಆಡಬೇಕಪ್ಪ, ಅದು ನಾನು ಸದಾ ನೀನ್ ನೋಡ್ತಾ ಇರಬೇಕು, ನನ್ನ ಜೊತೆಗೆ ನೀನು ಇದಾ ಯಾವಾಗೂ ಇರಬೇಕು, ಈ ವರ ಕೊಡು. ಅವಾಗೆ ಹೇಳ್ತಾ ಇದ್ದಾರೆ, ಇದು ವಿಜಯದಾಸರ ಮಾತು ನೋಡಿ. ಕಲಿ ಹೆಚ್ಚಿದ ಯುಗದಲ್ಲಿ, ಮುಂದೆ ಕಲಿ ಹೆಚ್ಚಿದ ಯುಗದಲ್ಲಿ ಸಲಿಸುವೆನು ಕೀರ್ತಿಗಳ ಬಿಚ್ಚಿ ತೋರಿಸುವೆನಂದ. ನಿಮ್ಮ ಕೀರ್ತಿಯನ್ನ ಬಿಚ್ಚಿ ತೋರುತ್ತೇನೆ, ನಾನು ವಿಶೇಷವಾಗಿ ಅನುಗ್ರಹ ಮಾಡುತ್ತೇನೆ ಅಂತ ನಾರದರಿಗೆ ಕೃಷ್ಣ ಕೊಟ್ಟ ವರ. ಅದನ್ನ ಮುಂದೆ ಹೇಳುತ್ತಾರೆ, ವರ ಪಡೆದು ನಾರದರು ನಾರದನು ಇರುತ್ತಿರಲು ಇದ್ದಲ ಬರಲು ಕಲಿ ದೊರೆತನರು. ಕಲಿಕಾಲ ಬಂತು, ಕೆಲವು ಕಾಲಾಂತರಕ್ಕೆ ಸಿರಿವರನ ದಯದಿಂದ ಜನಿತರಾದರೂ ಪುರಂದರವೆಂಬ ನಗರಿಯಲ್ಲಿ, ಪುರಂದರವೆಂಬ ನಗರಿಗೆ ಬಂದರು. ಅವಾಗ ಹೇಳ್ತಾರೆ, ಚರಿಸಿದರು ಕೆಲವು ದಿನ ಸಂಸಾರ ವೃತ್ತಿಯಲ್ಲಿ, ಸಂಸಾರದಲ್ಲಿ ಕೆಲವು ದಿನ ಇದ್ರು. ಜರಿದು ವೈರಾಗ್ಯವನ್ನು ತೊಟ್ಟು ದೃಢ ಮನಸ್ಸಿನಲ್ಲಿ, ವೈರಾಗ್ಯವನ್ನು ತೊಟ್ಟು ದೃಢವಾದ ಮನಸ್ಸಿನಿಂದ ಹೊರಡುತ್ತಾ ಇದ್ದಾರೆ. ಎಲ್ಲಿಗೆ ಹೋದರು ಅಂದ್ರೆ, ತರುಣಿ ಮಕ್ಕಳ ಸಹಿತ ಸೇರಿದರು ಕಿಷ್ಕಿಂಧಗಿರಿ ತುಂಗ ಪಂಪದಲ್ಲಿ. ತುಂಗಾ ತೀರ, ಪಂಪಾ ಕ್ಷೇತ್ರ, ಕಿಷ್ಕಿಂಧಾನಗರ, ಅಲ್ಲಿ ಹೊರಟರು. ಹೌದು, ಕಿಷ್ಕಿಂಧ ಅಂತ ಸುಮ್ಮನೆ ಕರೆಯೋದಲ್ಲ, ಅಲ್ಲಿಗೆ ಹೋದರೆ ನಿಮಗೆ ವಾಲಿ ಗುಹಾ ಅಂತ ತೋರುತ್ತಾರೆ. ಅಲ್ಲಿಗೆ ಹೋಗಿ, ಹೌದಾ ನಾವು ನಮ್ಮವರು ಎಲ್ಲೋ ವಾಲಿ ಇದ್ರೆ ಯಾವುದೋ ಗುಹ ನೋಡಿಸಿಲ್ಲಿ ವಾಲಿ ಗುಹ ಅಂತ ಹೇಳಿದ್ರು ಅಂತ ಅಂದುಕೋಬೇಡಿ. ಆ ಗುಹೆಗೆ ವಾದಿರಾದರು ಹೋಗಿ ವಾಲಿ ಇಟ್ಟ ಧನವನ್ನ, ವಾಲಿ ಬಚ್ಚಿಟ್ಟ ಧನವನ್ನ ಪ್ರೋಕ್ಷಣೆ ಮಾಡಿದ ಕೂಡಲೇ ಭೂಮಿ ಸೀಳಿಕೊಂಡು ಒಳಗಿನ ಧನವೆಲ್ಲ ಮೇಲಕ್ಕೆ ಬಂತು. ಅದನ್ನ ಬ್ರಾಹ್ಮಣರಿಗೆ ಕೊಟ್ಟು ಅದರೊಳಗಿಂದ ರಾಮ ವಿಠಲ, ಗೌತಮರು ಪೂಜಾ ಮಾಡಿದ ವಿಠಲ ಮೂರ್ತಿ, ಸೋದಾ ಮಠದಲ್ಲಿ ಇಷ್ಟು ಎತ್ತರದ ಮೂರ್ತಿ ಇದೆ, ಆ ಮೂರ್ತಿ ಆ ವಿಶೇಷವಾಗಿ ರಾಮಚಂದ್ರನ ಮೂರ್ತಿ, ವಾಲಿ ಸುಗ್ರೀವರು ಪೂಜಾ ಮಾಡಿದ ಮೂರ್ತಿ, ಅದನ್ನು ತೆಗೆದು ಅವರು ಪೀಠದಲ್ಲಿ ಇಟ್ಟುಕೊಂಡು ದುಡ್ಡೆಲ್ಲ ಕೊಟ್ಟು ಬಿಟ್ರು. ಇದು ಸತ್ಯವಾದ ವಿಚಾರ, ಅದನ್ನು ಹೇಳ್ತಾ ಇದ್ದಾರೆ. ಕಿಷ್ಕಿಂಧಗಿರಿ ತುಂಗ ಪಂಪದಲ್ಲಿ ಮುಂದೆ ಹೇಳುತ್ತಾರೆ, ವ್ಯಾಸವನ್ನು ಮಾಡಿದರು ಪ್ರಹ್ಲಾದ ನವತಾರ ವ್ಯಾಸರಾಯರ ಬಳಿ ಮುದ್ರೆ ಗುರು ಮಂತ್ರ ಉಪದೇಶವನ್ನೇ ಕೊಂಡು ವೈಷ್ಣವರಾಗಿ ಪುರಂದರ ದಾಸರೆಂಬುವ ಹೆಸರಲಿ. ವಿಶೇಷವಾಗಿ ವ್ಯಾಸರಾಜರ ಹತ್ರ ಅದ್ಭುತವಾದ ದೀಕ್ಷೆಯನ್ನು ಸ್ವೀಕಾರ ಮಾಡಿದರು. ದೇಶಗಳ ತಿರುಗಿ ಪುಣ್ಯಕ್ಷೇತ್ರಗಳ ಮೆಟ್ಟಿ ಲೇಸಾಗಿ ಅಲ್ಲಿದ್ದ ಮಹಿಮೆಗಳ ಪೇಳಿ, ತುಂಬಾ ತೀರ್ಥಕ್ಷೇತ್ರ ಯಾತ್ರ ಮಾಡಿದ್ರು, ಅಲ್ಲಿರುವ ಮಹಿಮೆಗಳನ್ನ ಎಲ್ಲವನ್ನ ತೋರಿಕೊಡುತ್ತಾ ಬಂದ್ರು. ದುರಾಸೆಯನೆ ತೊರೆದು ವಿಠಲನ ಸನ್ನಿಧಿಯಲ್ಲಿ ವಾಸಿಸಿದರು ಧರ್ಮ ಬಿಡದೆ, ಧರ್ಮ ಚೂರು ಬಿಡದೆ ತಾವು ವಾಸ ಮಾಡಿದ್ರಂತೆ. ಉಪಾದಾನವ ಬೇಡಿ ಭಿಕ್ಷಾ ಬೇಡ್ತಾ ಇದ್ರು, ವಿಪ್ರರಿಗೆ ಮೃಷ್ಟಾನ್ನ ಅಪರಿಮಿತವಾಗಿ ಉಣಿಸುತ್ತಿರಲು. ಅವರಲ್ಲಿ ಹೇಳ್ತಾ ಇದ್ದಾರೆ, ಗುಪಿತ ಚರಿತೆಯ ಕಂಡು ದೇವ ಮುನಿ ತಟಿನಿಗಳು ತಪಸ್ಸು ಫಲವಾಯಿತೆಂದು. ಅವರ ಆ ತಪಸ್ಸನ್ನ ನೋಡಿ ದೇವ ಗಂಗಾ ಮೊದಲಾದಂಥ ಎಲ್ಲ ತಟಿನಿಗಳು, ತಟಿನಿ ಅಂತ ಹೇಳಿದರೆ ತೀರ್ಥ ನದ ನದಿ ಅಭಿಮಾನಿ ದೇವತೆಗಳು ತಮ್ಮ ತಪಸ್ ಸಫಲ ಆಯಿತೆಂದು ಏನು ಮಾಡಿದರು, ತಪನ ಕಾಲದಲ್ಲೆದ್ದು ದಾಸರ ಸದನದಲ್ಲಿ ಉಪಚಾರವನೆಗೊಂಡು ಧನ್ಯರಾದೆವು ಎನ್ನುತ್ತ ಬೆಳಗ್ಗೆದ್ದು ಬಂದು ದಾಸರ ಸುತ್ತು ಮನೆ ಸುತ್ತು ರಂಗವಲ್ಲಿ ಚೆನ್ನಾಗಿ ನೀರು ಹಾಕಿ ತೊಳೆದು ಎಲ್ಲ ಮಾಡಿ ಮಾಡುತ್ತಾ ಇದ್ರಂತೆ. ದಾಸರ ಹೆಂಡತಿ ದಿನ ಆಗ್ಲೂ ಆಕೆ ಮಾಡ್ಲಿಕ್ಕೆ ಹೋದಾಗೆಲ್ಲ ಯಾರೋ ಬಂದು ಮಾಡಿ ಹೋಗ್ಬಿಡ್ತಾ ಇದ್ರು, ಇದೇನು ಯಾರು ಮಾಡ್ತಾ ಇದ್ದಾರೆ ನೋಡೋಣ ಅಂತ. ಒಂದು ದಿವಸ ಕಾದು ಎದ್ದು ರಾತ್ರಿಯೆಲ್ಲ ಕಣ್ಣು ಮೇಲೆ ಏನು ದೀಪ ಇಟ್ಟುಕೊಂಡು ಕೊಡ್ತಾರಂತ, ಕಣ್ಣಿಗೆ ದೀಪ ಇಟ್ಟುಕೊಂಡು ಅಂತ ಆ ತರ ನೋಡ್ತಾ ಹಾಕೋದಿದ್ರೆ ದೇವತಾ ಸ್ತ್ರೀಯರೆಲ್ಲ ಬಂದು ಮಾಡೋದು ನೋಡುತ್ತಾಳೆ.
ಹೋಗಿ ಯಾರು ನೀವು ಅಂದ್ರೆ ಹೇಳಬೇಡಿಮ್ಮ, ನಾವೆಲ್ಲ ಇವರು ಗಂಗಾ ಯಮುನಾ ಅಂತೆಲ್ಲರೂ ಪರಿಚಯ ಮಾಡಿಕೊಡ್ತಾರೆ. ಅವರ ಮಾತಿದು, ದೇವ ಮುನಿ ತಟಿನಿಗಳು ತಪಸ್ಸು ಫಲವಾಯಿತೆಂದು ತಪನ ಕಾಲದಲ್ಲೆದ್ದು ದಾಸರ ಸದನದಲ್ಲಿ ಉಪಚಾರವನೆಗೊಂಡು ಧನ್ಯರಾದೆವು ಎನ್ನುತ್ತ ಸುಪಥವನ್ನು ಇಚ್ಛಿಸಿ ತಾರತಮ್ಯಗಳಿಂದ ಉಪಚರಿಸುತ್ತಿದ್ದರು. ಎಲ್ಲರೂ ಕೂಡ ವಿಶೇಷವಾಗಿ ಆ ಗುರುಗಳ ಸೇವಾ ಮಾಡುತ್ತಾ ಇದ್ರು. ಆ ಪುರಂದರದಾಸರ ಮಾತಂತಹದ್ದು ಹೇಳ್ತಾರೆ, ಅವರಂದ ವಚನಗಳೇ ವೇದಾರ್ಥಗಳಾಗಿ ಅವನಿಯಳು ತುಂಬಿದುವು ಒಂದರೆ ಗ್ರಹಿಸಿದರೆ. ಅವರು ಹೇಳಿದ ಮಾತುಗಳೆಲ್ಲ ವೇದಾರ್ಥಗಳಾದುವು ಅಲ್ಲ, ವೇದಾರ್ಥಗಳೇ ಮಾತಾಡಿದ್ರು. ವೇದಾರ್ಥಗಳನ್ನೇ ಅವರು ಕನ್ನಡದಲ್ಲಿ ಮಾತಾಡಿದ್ದಕ್ಕೆ ನಮ್ಮ ವ್ಯಾಸರಾಜರು ಆ ಗ್ರಂಥಕ್ಕೆ ಪುರಂದರೋಪನಿಷತ್ತು ಅಂತ ಹೆಸರಿಟ್ಟು ವ್ಯಾಸಪೀಠದಲ್ಲಿ ಇಟ್ರು. ಅದು ಹೇಳ್ತಾ ಇದ್ದಾರೆ, ಅವರು ಪುರಂದರದಾಸರು ಹೇಳಿದಂಥ ಅಷ್ಟು ಏನು ಒಂದ ಎರಡ ಪದ ಕೊರತೆ 5 ಲಕ್ಷ ಪದ ಸುಳಾದಿಯ ಪೇಳುತ್ತ ಅಂದ್ರು. 4,75,000 ಪದಗಳು ಸುಳಾದಿಗಳು ಹೇಳಿದ್ರು, ಅದರಲ್ಲಿ ಎಲ್ಲ ಬೇಡಪ್ಪ, ಒಂದು ಅಲ್ಲ ಅರೆ ಗ್ರಹಿಸಿದರೆ, ಅರ್ಧ ಆದ ಚೂರಾದರೂ ಗ್ರಹಿಸಿದರೆ ಏನಾಗುತ್ತೆ, ಭವರೋಗ ಭಸಿತ ಆಗಿ ಭವರೋಗವೇ ನಾಶ ಆಗಿಬಿಡುತ್ತೆ. ಸುಜ್ಞಾನವೆಂಬಂಥ ಭುವನ ನಿಧಿಯೊಳಗೆ ಮುಳುಗಿ ಪವನ ಮತ ಹಿಡಿದು ಪರಿಪೂರ್ಣ ಆಚಾರದಲ್ಲಿ, ಅದ್ಭುತವಾದ ಶ್ರೀಮದ್ ಆಚಾರನ ಮತವನ್ನು ಹಿಡಿದು, ಒಳ್ಳೆ ಸುಮ್ಮನೆ ಸಿಡಿ ಹಾಕೊಂಡು ಕೇಳ್ತಾ ಇರೋದಲ್ಲ, ಒಳ್ಳೆ ಆಚಾರ ಅನುಷ್ಠಾನವೂ ಬಂದುಬಿಡುತ್ತಂತೆ. ಪುರಂದರದಾಸರ ಸ್ಮರಣೆ ಮಾಡಿದ್ದಾರೆ. ತವಕದಿಂದಲೇ ಹರಿಯ ಪಾದಗಳನ್ನೇ ಕಂಡು ಇಷ್ಟು ಆಚಾರ ಮಾಡಿದ್ವಿ, ದೇವರ ಅನುಗ್ರಹ ಆಗುತ್ತಾ ಅಂದ್ರೆ ದೇವರ ದರ್ಶನ ಆಗುತ್ತೆ ಅಂತ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಜವನ ಪುರ ದಾಟಿ ಎಲ್ಲಿಗೆ ಹೋಗ್ತಾರೆ, ಪುರಂದರದಾಸರ ಮಾತುಗಳಲ್ಲಿ ಒಂದರೆಯನ್ನಾದರೂ ಕೇಳಿ ಅನುಷ್ಠಾನಕ್ಕಿಟ್ರೆ, ಜವನಪುರ ದಾಟಿ ಜನ ತಪ ಸತ್ಯಲೋಕದಲ್ಲಿ ನವರೂಪದಲ್ಲಿ ಇಪ್ಪರು ಆಯಾ ಲೋಕಗಳಿಗೆ ಹೋಗಿಬಿಡ್ತಾರಂತೆ. ಅಂದು ಭಗುತಗ ಇತ್ತ, ಇಷ್ಟೆಲ್ಲ ಹೇಳಿದ್ರಲ್ಲ ಕೃಷ್ಣ ವರ ಕೊಟ್ಟನಲ್ಲ ಸತ್ಯ ಮಾಡಿದ್ನ ಹೇಳುತ್ತಾರೆ. ಅಂದು ಭಗುತಗ ಇತ್ತ ಭಾಷೆ ತಪ್ಪಲಿ ಬಾರದೆಂದು ಇಂದಿರೇ ಪತಿಯು ದಯದಿಂದ ಒಲಿದು ಅವರ ಮುಂದೆ ಒಂದರಗಳಿಗೆ ತೊಲಗದಲೆ ಕುಣಿ ಕುಣಿದು ನಂದವನೆ ತೋರಿಕೊಳ್ಳುತ್ತ. ಅರ್ಥ ಆಗಿಲ್ಲ, ಇಂಥ ಭಾಗ್ಯ ವಾಯುದೇವರಿಗೆ ಮಾತ್ರ. ಸದಾಕಾಲ ಭಗವಂತನ ನೋಡುತ್ತಾ ಅವರೆದುರಿಗೆ ಕುಣಿಯುವಂತಹ ಭಗವಂತನ ರೂಪ ನೋಡುವುದು ರುಜುಗಳಿಗೆ ಮಾತ್ರ. ಮತ್ತೆ ಪುರಂದರದಾಸರು ಹೇಗೆ ಬಂತು ಅಂದರೆ ವಾಯುದೇವರ ಸನ್ನಿಧಾನ ಬಂತು. ಅದನ್ನೇ ಹೇಳ್ತಾರೆ, ವಾಯುದೇವರ ಅಪರೂಪದ ಸನ್ನಿಧಾನ ಪುರಂದರದಾಸರಲ್ಲಿ ವಾಯುದೇವರ. ಅದಕ್ಕೆ ಹೇಳುತ್ತಾರೆ, ಅವರ ಶಿಷ್ಯರಾದ ಪ್ರಹ್ಲಾದರಾದರಲ್ಲೇ ನಮ್ಮ ಆಚಾರ್ಯ ಹೇಳುತ್ತಾರೆ, ವಾಯುನಾಥ ಸಮಾವಿಷ್ಟ ಪ್ರಹ್ಲಾದೋ ನಿತ್ಯ ಭಕ್ತಿಮಾನ್ ಅಂತ ಹೇಳಿಬಿಡುತ್ತಾರೆ. ಮತ್ತೆ ವಾಯುದೇವರ ಆವೇಶದಿಂದ ಇಂಥ ಒಂದು ಜ್ಞಾನ ಬರುತ್ತೆ, ಮತ್ತೆ ಪುರಂದರದಾಸರಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನಂತರ ಮಂದಭಾಗ್ಯರಿಗೆ ಈ ಪರಿಯುಂಟೆ ಸೊಬಗು, ಸಮಾನ ಜನಕ್ಕೆ ಈ ಥರ ಉಂಟ, ನಾರಂದರಿವರಾದ ಕಾರಣದಿಂದ, ಇವರು ನಾರದರಾದ್ದರಿಂದ ಪರಬೊಮ್ಮ ಬಂದು ಸಿಲುಕಿದನೆಂಬುದು ಇದಕ್ಕೆ ಪ್ರಾಮಾಣ್ಯವೆಂದು ತಿಳಿಯುವುದು ಸುಜನರು. ಏನು ಇದು ಎಂತೆಂದು ದೂಷಿಸದಿರಿ ದಾಸರ. ಇದು ಸುಮ್ಮನೆ ಏನ್ರಿ ಇದೆಲ್ಲ ಅಂತ ಪುರಂದರದಾಸನ ದೂಷಣ ಮಾಡಬೇಡ್ರಿ. ದಾಸರ ಸೂನು ಪೇಳಿದನು ಗುರು ವ್ಯಾಸ ಮುನಿರಾಯರಿಗೆ. ವ್ಯಾಸರಾಜರಿಗೆ ಇವರ ಕುರಿತು ನಮ್ಮಪ್ಪ ಹೀಗೆ ಎಂಬುದನ್ನ ದಾಸರ ಸೂನು ಪೇಳಿದರು. ಯಾರು ಇವರೇ? ಗುರುಮಧ್ವಪತಿ ವಿಠಲ. ಹೋಗಿ ನಮ್ಮಪ್ಪ ಹೀಗಂತೆ ಅಂತ ಹೇಳಿದ್ರು. ಅವಾಗ ವ್ಯಾಸರಾಜರಾದ್ರಂತೆ, ಗೊತ್ತಯ್ಯ ನನಗೆ ಮೊದಲೇ ನಮ್ಮ ಗುರುಗಳು ಯಾರು, ನನ್ನ ಶಿಷ್ಯ ಯಾರು ಅಂತ ಗೊತ್ತು. ಆ ನಾರದರೆ ಪುರಂದರ ದಾಸರೆಂಬಂಥ ಈ ನುಡಿಯ ಸಿದ್ಧಾಂತವ ಹೌದಾ, ನಿಮ್ಗೆ ಗೊತ್ತಾಯಿತು ಅಂದ್ರೆ ಧ್ಯಾನದಲ್ಲಿ ತಿಳಿದು ಸುಜ್ಞಾನಿಗಳ ಪದ ನಖದ ರೇಣಿನವನಾಗಿ ಭಿನ್ನಯಿಸಿದನು. ನಾನು ಜ್ಞಾನದಿಂದ ನೋಡಿ ಅವರ ಪಾದ ಸೇವಕನಾಗಿ ಹೇಳಿದೆ.
ಜ್ಞಾನಮಯ ಆನಂದ ವಿಜಯ ವಿಠಲನ ಪದಾಂಬುಜವ ಕಾಣುವ ಜನ ಲಾಲಿಸಿ. ಒಂದೆಡೆ ದೇವರನ್ನ ಕಾಣಬೇಕು ಅಂತಿಲ್ವಾ, ನಿಮ್ಮಿಷ್ಟ ಏನ್ ಬೇಕಾದ್ರೆ ಮಾತಾಡ್ಕೊಳ್ಳಿ. ದೇವರನ್ನ ಕಾಣಬೇಕು ಅಂತಿತ್ತ ಪುರಂದರದಾಸರ ಬಗ್ಗೆ ಚಾಚು ನುಡಿಯಬೇಡಿ, ಅಂದ್ ನುಡಿಯೋರಿದ್ರು ಅಂತ ಅರ್ಥ ಆಯಿತು. ಈ ಗುಂಪೊಂದು ಯಾವಾಗ ಮಧುರಾಯರನ್ನೇ ಬಿಡಲಿಲ್ಲ, ಎಲ್ಲಾ ಕಾಲಕ್ಕೂ ಎಲ್ಲರಿಂದ ಕಾಲಕ್ಕೂ ಒಗ್ಗರಣೆ ಕೊಡೋರು ಇದ್ದೇ ಇರ್ತಾರೆ. ಅವರು ಸಾಧನೆಯೇ ಅದು. ಅದಕ್ಕೆ ಪುರಂದರದಾಸರನ್ನು ದೋಷ ಮಾಡಿದವರಿಗೆ ಆ ಥರ ಒಂದು ವಿಶೇಷವಾದನ್ನು ಹೇಳುತ್ತಾ, ಈ ರೀತಿ ವಿಜಯದಾಸರ ಮಾತಿನಲ್ಲಿ ಪುರಂದರದಾಸರು ಬರಲಿಕ್ಕೆ ಹಿನ್ನೆಲೆ ಕೃಷ್ಣನ ಅನುಗ್ರಹ ಪಡೆದು ಬಂದಂಥ ನಾರದರೇ ಇವರು ಎಂಬುದು ಹೇಳಿದ ಮೇಲೆ ಗುರು ಪುರಂದರದಾಸರ ಮಾತನ್ನ ನೋಡೋಣ. ಮುಂದೆ ಅವರು ಎಲ್ಲೆಲ್ಲಿ ಬಂದರು, ಏನು ಮಾಡಿದರು ಎಂಬುದು ಹೇಳುತ್ತಾ ಬರ್ತಾರ. ವಸುದೆಯೋಳ್ ಇವರಂಥ ದಾಸರು ಹಿಂದೆ ಮುಂದಿಲ್ಲ, ವಾಸುದೇವನೇ ಬಲ್ಲ ಅವರ ಮಹಿಮೆಗಳ. ಮುಂದೆ ಹೇಳುತ್ತಾರೆ, ಸೃಷ್ಟಿಯೋಳು ಪುರಂದರ ಪಟ್ಟಣದೋಳ್, ಪುರಂದರ ಪಟ್ಟಣ ಪುರಂದರಗಡ, ಪುರಂದರ ಪಟ್ಟಣದೊಳಗೊಬ್ಬ ವಿಠಲನೆಂಬ ಚಿನಿವಾರ ನಿರಲು. ಬಂಗಾರದ ವ್ಯಾಪಾರಿ, ರತ್ನ ವಜ್ರದ ವ್ಯಾಪಾರಿ ವಿಠಲ ಅಂತ ಅಲ್ಲ, ಕೆಲವರು ವರದಪ್ಪ ಅಂತ ಹೇಳ್ತಾರೆ ಅಂದ್ರೆ ಎರಡೂ ಸತ್ಯ ಅಂತ ಹೇಳ್ತಾ ಇದ್ದಾರೆ. ಅವರ ಹೆಸರು ವಿಠಲ ಅಂತ ಹೌದು, ವರದಪ್ಪ ಅಂತನೂ ಹೌದು. ಆತನಿಗೆ ಪಟ್ಟದ ರಾಣಿ, ಆಕೆಯ ಪೆಸರು ರುಕ್ಮಿಣಿಯು. ಪುರಂದರದಾಸರ ಅಪ್ಪ ಅಮ್ಮಂದರ ಹೆಸರು ಹೇಳ್ತಾ ಇದ್ದಾರೆ, ಅಂದ್ರೆ ಗುರು ಪುರಂದರದಾಸರ ತಾತ ಅಜ್ಜಿ. ಅವರು ಬಿಟ್ಟು ಯಾರಿಗೆ ಗೊತ್ತಾಗುತ್ತೆ ಹೆಸರುಗಳು, ನಮ್ಗೆ ಗೊತ್ತಾಗಲ್ಲ. ಹಾಗೂ ಹೀಗೂ ಹೂಗು, ಯಾಕಂದ್ರೆ ದಾಸಸಾಹಿತ್ಯದಲ್ಲಿ ಏನು ಬೇಕಾದ್ರೂ ಚೇಂಜ್ ಮಾಡ್ಬೋದು ನಾವು. ವ್ಯಾಸ ಸಾಹಿತ್ಯದಲ್ಲಿ ಚೂರು ಚೇಂಜ್ ಮಾಡಿದ್ರೆ ಪಂಡಿತರೆಲ್ಲ ಸೇರ್ಕೊಂಡು ಹೊಡೆದು ಬಿಡ್ತಾರೆ. ಯಾಕೆ ಅಂತ ಕೇಳೋ ನಾಥರಿದ್ದಾರೆ ಅಲ್ಲಿ. ಚೂರು ಬೇಕಾದ್ರೆ ಯಾವುದೇ ಭಾಷ್ಯ ಆಗಲಿ, ಜ್ಯೋತಿರ್ಥಲ್ಲಿ ಬರೆದಂಥ ಸುಧಾ ಗ್ರಂಥ ಆಗಲಿ, ಚೂರು ಆಚೆ ಈಚೆ ನಿಮ್ ಖುಷಿ ಬಂದಂತೆ ರಿಪೇರ್ ಮಾಡಿ ಪ್ರಿಂಟ್ ಮಾಡಿಬಿಡಿ, ಎಲ್ಲರೂ ಹೊಡೆದೇ ಬಿಡ್ತಾರೆ ಬಂದು. ಏನು ಸುಧಾ ಅನ್ಕೊಂಡಿದ್ದೀರಾ, ಏನ್ ಅನ್ಕೊಂಡಿದ್ದೀರಾ? ಅದೇ ಹರಿಕಥಾನುಸಾರ ಹತ್ತು ಜನ ಕೂತಿದ್ರೆ ಹತ್ತು ಜನ ಕೈಯಲ್ಲಿ ಹತ್ತು ರೀತಿ, ಒಂದೇ ಪದ್ಯ ಹತ್ತು ರೀತಿ ಪ್ರಿಂಟ್ ಆಗಿರುತ್ತೆ. ಅದನ್ನ ಕೇಳೋ ನಾಥರೇ ಇಲ್ಲ. ದಾಸ ಸಾಹಿತ್ಯ ಯಾರಿಗೆ ಖುಷಿ ಬಂದ್ರೆ ಅವರು ಎಲ್ಲ ರಿಪೇರ್ ಮಾಡೋದೆ, ಅವರಿಗರ್ಥ ಆಗಿರಲ್ಲ. ಅವರಿಗರ್ಥ ಆಗದೆ ಹೋದದ್ದಕ್ಕೆ ದಾಸರು ಸರಿಯಾಗಿ ಹೇಳಿಲ್ಲ ಅಂತ ರಿಪೇರ್ ಮಾಡೋದು. ದೃಷ್ಟಾಂತ, ಒಂದು ಹಾಡು ಬರುತ್ತೆ, ವೃಕನ ವಾಯು ಸಖನ ಸಲಹಿದೆ ನೀನು, ಭಕುತಿಯಿಂದಲಿ ತುತಿಪರಿಗೆ ಸುರಧೇನು ಸುರಕಾಮಧೇನು ಅಂತ ಹಾಡು ಬರುತ್ತೆ. ಇದೆಲ್ಲರ ಬಾಯಲ್ಲಿ ಬರುವುದೇನು? ವೃಕನ ವಾಯು ಸಖನ ಸಲಹಿದೆ ನೀನು ಅಂತ ಒಬ್ಬರು ಹಾಡ್ತಾನೇ ಇದ್ರು ಯಾವಾಗ್ಲೂ. ಒಂದ್ ದಿವಸ ಹಾಡೋ ಕಾಲಕ್ಕೆ ವೃಕನ ತೆಗೆದು ಬಿಟ್ರು, ಏನೋ ಬೇರೆ ಶಬ್ದ ಬಂದಿದೆ. ನಾ ಕೇಳಿದೆ, ಹಿಂದೆ ವೃಕನ ಅಂತ ನೀವು ಹೇಳ್ತಾ ಇದ್ರಲ್ಲ, ಇವಾಗ ತೆಗೆದು ಬಿಟ್ರಿ? ಯಾರೋ ಒಬ್ರು ಹೇಳಿದ್ರು ಆ ವೃಕ ಅಂತ ಇರಬಾರ್ದಂತೆ. ಯಾಕಪ್ಪ ಅಂತ ಕೇಳಿದ್ರೆ, ವೃಕ ಅಂದ್ರೆ ತೋಳ ಅಂತರ್ಥ, ವೃಕ ಅಂದ್ರೆ ತೋಳ ಅಂತರ್ಥ ಅಲ್ಲ, ತೋಳನ ದೇವರು ಸಲಹತ್ತಾರ. ಅದಕ್ಕೆ ವೃಕನ ವಾಯು ಸಖನ ಅಂದ್ರೆ ವೃಕ ಅಲ್ಲ, ಅಲ್ಲಿ ಇನ್ನೇನೋ ಇರಬೇಕು ಅಂತ ಅವರು ಏನೋ ಪದ ಹಾಕಿ ರಿಪೇರ್ ಮಾಡಿದ್ರೆ ಅದನ್ನು ಹೇಳ್ತಾ ಇದ್ರು. ನಾನು ಹಿಂದೆ ವೃ ಸಂಸ್ಕೃತದಲ್ಲಿ ಒಂದೊಂದು ಶಬ್ದಕ್ಕೆ ನಾನಾ ಅರ್ಥಗಳು ಕೂತಿವೆ. ವೃಕ ಅಂದ್ರೆ ತೋಳ ಅಂತ ಒಂದರ್ಥ, ಇನ್ನೊಂದು ವೃಕ ಅಂದ್ರೆ ವೃಕೋ ನಾಮ ಜಠರಾಗ್ನಿ, ಜಠರಾಗ್ನಿಗೆ ಹೆಸರು ವೃಕ, ಅದಕ್ಕೆ ವೃಕೋದರ ಅಂತ ಹೆಸರು. ವೃಕನ ವೃಕನ ಅಂದ್ರೆ ವೃಕ ನಾಮಕ ಜಠರಾಗ್ನಿ. ಏನಾಯಿತು, ಅಗ್ನಿದೇವರು ಜಠರಾಗ್ನಿ ಆಗಿರತಕ್ಕಂತಹ ಅಗ್ನಿದೇವರು ಏನು ಮಾಡಿದರು ಅಂದ್ರೆ, ಎಲ್ಲರೂ ಆಹುತಿಗಳು ಕೊಡ್ತಾ ಇದ್ರು ಅವರಿಗೆ. ಆಹುತಿ ಕೊಡ್ತಾ ಇರುವ ಕಾಲಕ್ಕೆ ಮಂತ್ರ ಸಹಿತ ಆಹುತಿ ಕೊಟ್ಟರೆ ಅದವರಿಗೆ ತೊಂದರೆ ಇಲ್ಲ, ಮಂತ್ರರಹಿತ ಆಹುತಿ ಕೊಟ್ರೆ ಅದು ತಗೊಂಡ್ರೆ ಅಜೀರ್ಣ ಅವರಿಗೆ. ನೋಡಿ, ಜೀರ್ಣ ಮಾಡುವಂತಹ ಜಠರಾಗ್ನಿಗೆ ಅಜೀರ್ಣ ಆಯಿತು. ಅಂಥ ಕಾಲಕ್ಕೆ ವೃಕನ ವಾಯು ಸಖನ ಸಲಹಿದೆ ನೀನು, ಖಾಂಡವ ದಹನ ಘಟ್ಟದಲ್ಲಿ ಅಗ್ನಿಯನ್ನು ರಕ್ಷಣೆ ಮಾಡಿದ್ದೀಯಾ ಅಂತ ದೇವರನ್ನ ಹೊಗಳಿದ್ದು. ವೃಕನ ಈ ವೃಕ ಎಂಥವ, ಅಗ್ನಿ ವಾಯು ಸಖ ಗಾಳಿಗೆ ಸಖ,
ಗಾಡಿ ಇದ್ರೇನೆ ವಿಶೇಷವಾಗಿ ಚೆನ್ನಾಗಿ ಉರಿಯುತ್ತೆ. ಇಲ್ಲಿ ವಾಯು ಸಖನ ಅಂದ್ರೆ ಅಗ್ನಿ ವಾಯುದೇವರಿಗೆ ಸಖ ಅಂತಲ್ಲ, ವಾಯುದೇವರು ಅಗ್ನಿಗೆ ಸಖ ಅಂದ್ರು. ಅಂದ್ರೆ ವಾಯುದೇವರಿಂದ ಕೆಲಸ ಆಗ್ಬೇಕಾಗಿದೆ ಅಗ್ನಿಗೆ, ಅಗ್ನಿಯಿಂದ ವಾಯುದೇವರಿಗೆ ಕೆಲಸ ಇಲ್ಲ. ಆ ಶಬ್ದ ಪ್ರಯೋಗ ದಾಸರದ ಅಪರೂಪವಾದ್ದು. ಅಂಥ ರೀತಿ ಇರುವಾಗ ಉರುಕ ಎಂಬ ಶಬ್ದಕ್ಕೆ ಅರ್ಥ ಬೇರೊಂದಿದೆ ಎಂಬ ಎಚ್ಚರವೇ ಇಲ್ಲದ ಒಬ್ಬ ವ್ಯಕ್ತಿ ಹೇಳಿದ ಕೂಡಲೇ ಆ ಪದವೇ ರಿಪೇರ್ ಆಯಿತು, ಆ ತರ ಪ್ರಿಂಟು ಆಗೋಬಿಡ್ತು. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ವಿಠಲನೆಂಬ ಚಿನಿವಾರ ನಿರಲ ಆತನಿಗೆ ಪಟ್ಟದ ರಾಣಿ ಆಕೆಯ ಪೆಸರು ರುಕ್ಮಿಣಿಯು, ಇಷ್ಟಳಾಗಿ ಹಳು ಅತಿ ಸಿರಿಯಿಂದಲೇ. ಒಳ್ಳೆ ಇಷ್ಟದ ಪಟ್ಟದ ರಾಣಿ, ಪಟ್ಟೆ ಧನಧಾನ್ಯ ಕೋಟ್ಯಾಧಿಕಾರಿಯೂ ಆಗಿ ಅಷ್ಟ ದಿಕ್ಕಿಲಿ ದ್ರವ್ಯ ಮೆರೆಯುತ್ತಿರಲಾಗ. ಪುರಂದರದಾಸರ ಸಂಪತ್ತು ಕುರಿತು ಮಾತುಗಳು ನೋಡಿ, ಕೋಟ್ಯ ಆಗಿನ ಕಾಲ ಕೋಟ್ಯಾಧಿಕಾರಿ, ಈಗಿನ ಕಾಲದಲ್ಲ. ಈಗಿನ ಕಾಲ ಕೋಟ್ಯಾಧಿಕಾರಿ ಅಂದ್ರೆ ನಾನು ಇದ್ದೇನೆ ಅಂತ ಎಲ್ಲರೂ ಬರ್ತಾರೆ. ಕೋಟಿ ಎಂಬುದಕ್ಕೆ ಬೆಲೆ ಇಲ್ಲದೆ ಆಗಿಬಿಟ್ಟಿದೆ. ಆಗಿನ ಕಾಲ ದುಡ್ಡು ಅಂತ ಎಷ್ಟು ನಿಮಗೆ ಅವಾಗ ಸ್ಯಾಲರಿ ಅಂತ ಕೇಳಿದ್ರೆ 10 ರೂಪಾಯಿ ಇರಿ ನಮಗೆ ಅಂತ ಹೇಳ್ಕೊಂತ ಇದ್ರು. 10 ರೂಪಾಯಿಗೆ ದೊಡ್ಡ ದೊಡ್ಡ ಜಾಬ್ ಮಾಡಿದವರಿದ್ದರು. 10 ರೂಪಾಯಿಗೆ ಏನ್ ಬರುತ್ತೆ ರೀ ಅಂದ್ರೆ 10 ಜನ ಉಂಡು ಬಂದ 10 ಜನಕ್ಕೆ ಊಟ ಹಾಕ್ತಿದ್ರು 10 ರೂಪಾಯಿಯಲ್ಲಿ. ಆಗ ಏನು ಆಗ ಅಂದ್ರೆ ಯಾವಾಗೂ ಅಲ್ಲ, ಮೊನ್ನೆ ಮೊನ್ನೆ ಒಂದು 20-30 ವರ್ಷದ ಕೆಳಗೆ ನಮ್ಮ ತಾತಂದ್ರು ಅಪ್ಪಂದ್ರಿದ್ದಾಗ ಅವರು ಹಾಗೆ ಫಸ್ಟ್ ಕ್ಲಾಸ್ ಆಗಿ ನಡೆಸ್ತಾ ಇದ್ರು. ಏನು ಮನೆಯಲ್ಲಿ ಅಕ್ಕಿ ಸೇರಿಂದ ಅಳೆಯಬೇಕು, 5 ಕೆಜಿ ಪ್ಯಾಕೆಟ್ 10 ಕೆಜಿ ಪ್ಯಾಕೆಟ್ಸ್ ಇಲ್ಲವೇ ಇಲ್ಲ. ಹೌದಾ? ಅಂಥದಿರುವಾಗ ಇನ್ನ ಪುರಂದರದಾಸರ ಕಾಲಕ್ಕೆ ಹೇಗಿರಬೇಕು? ಆವಾಗಲೇನೆ ನವಕೋಟಿ ನಾರಾಯಣ, ಅದ್ಭುತವಾದ ಸಂಪತ್ತು ಯಾರು ಅವರ ತಂದೆಗೆ, 8 ದಿಕ್ಕಿನಿಂದ ದುಡ್ಡು ಬಂದು ಬೀಳತಾ ಇತ್ತಂತವರಿಗೆ. ಅಷ್ಟರೊಳಗೆ ಅವರ ಪೊಟ್ಟಿಯಲ್ಲಿ ಪುಟ್ಟಿದನು ಇಷ್ಟನಾದ ಪುರಂದರನೆಂಬ ಪುತ್ರ. ಪುರಂದರ ಅಂದ ಮಹಲಸೀನಪ್ಪ ನಾಯಕ, ಹೌದು ಅದು ಹೌದು ಇದು ಹೌದು. ಪುರಂದರನೆಂಬ ಪುತ್ರ ಮುಂಜಿ ಮದುವೆಯ ಮಾಡಿ ಮಮತೆಯಿಂದಲೇ ಅವರ ಪಂಜರದ ಗಿಳಿಯಂತೆ ಸಲಹುತ್ತಿರಲಾಗ. ಪಂಜರದ ಗಿಳಿಯಂತೆ, ಪುರಂದರದಾಸರ ವೈಭವ ಎಂಥದ್ದು ಅಂದ್ರೆ ಅವರು ಕಾಲು ಕಳುವಿಡ್ಲಿಕ್ಕಿಲ್ಲ, ಎಲ್ಲ ಓಡಿ ಬರ್ತಾ ಇದ್ರು. ಯಾಕೆ ಕಾಳ ಕಳುವಿಡ್ರಿ ಅಂತ ಹೊತ್ತುಕೊಂಡೆ ತಿರುಗ್ತಾ ಇದ್ರು. ಅಂಥರ ಗಿಳಿಯಂತೆ ಬೆಳೆಸಿದರಂತೆ ಅವರನ್ನ. ಅವಾಗ ಕಂಜನಾಭನ ನೋಡಿ, ಪುರಂದರದಾಸರ ಅಪರೂಪದ ಪರಿಚಯ ಈ ಪದ ತಿಳಿಸಿಕೊಡುತ್ತೆ ನಮಗೆ. ಸಾಮಾನ್ಯ ಗೊತ್ತಾಗೋದು ಪುರಂದರದಾಸರು ಅಂತ ಹೇಳಿದ್ರೆ ಹಿಂದೆ ದೇವರ ಎಚ್ಚರವೇ ಇಲ್ಲದ ಪರಮಲೋಭಿ, ದೇವರ ಎಚ್ಚರ ಇಲ್ಲದ ಪರಮಲೋಭಿ ಪುರಂದರದಾಸರು. ಅವರ ಹೆಂಡತಿಯಿಂದಾಗಿ ದೇವರು ಬಂದು ರಿಪೇರ್ ಮಾಡಿದ ಮೇಲೆ ದೇವರು ಅಂದದ್ದು ಅಂತ ಅದು ತೆಗೆದು ಬಿಡ್ತಾ ಇದ್ದಾರೆ. ಕ್ಲೀನ್ ಬೌಲ್ ಆಗಿ ತೆಗೆದು ಬಿಡ್ತಾ ಇದ್ದಾರೆ ನೋಡಿ. ಹೇಳುತ್ತಾರೆ, ಕಂಜನಾಭನ ಪಾದ ಕಂಜವನು ಧೇನಿಸುತ್ತ. ಹೇಗಿದ್ರು ನಮ್ಮ ಪುರಂದರದಾಸರು ಅಂದ್ರೆ ಭಗವಂತನ ಪದಾರವಿಂದವನ್ನ ಧ್ಯಾನ ಮಾಡುತ್ತಾ ಇದ್ರಂತೆ. ಹೇಗಿದ್ರು ಕುಂಜರನ ತೆರದಿಂದ ಮೆರೆಯುತ್ತಿರಲು. ಈ ಶಬ್ದಗಳೇ ಜಗನ್ನಾಥದಾಸರು ಬಡಿಸ್ತಾರೆ. ಮದ್ದಾನ ಎಂದರಿ ಸಂಚರಿಸು ನಿರ್ಭಯರಿ ಸರ್ವತ್ರ. ಆ ಥರ ಇದ್ರು ಅಂದ್ರೆ ಸದಾ ಭಗವಂತನ ಹೃದಯ ಕಮಲದಲ್ಲಿ ಧ್ಯಾನ ಮಾಡತಾ ಇದ್ರು. ಕುಂಜರನ ತೆರದಿಂದ ಮೆರೆಯುತ್ತಿರಲು. ಹೇಗಿದ್ರು ಅಂದ್ರೆ ಅಂಜಿ ಹಿರಿಯರ ಪಾದ ಕಂಜಿ ಸೇವೆಯ ಮಾಡಿ, ಹಿರಿಯರ ಪಾದಕ್ಕೆ ಅಂಜಿ ಸೇವಾ ಮಾಡ್ತಾ ಇದ್ರಂತೆ. ದೊಡ್ಡ ಸೇವಾ ಎಲ್ಲ ಮಾಡ್ತಾ ಇದ್ರು. ಹ, ಯಾರನ್ನು ನಂಬಿದ್ರು ಇವರು ಅಂದ್ರೆ ಅಂಜನೆಯ ತನೆಯನೇ ಗತಿಯನ್ನು ತಿರಲು. ಆಂಜನೇಯನೇ ಗತಿ ಅಂತ ಪ್ರಾಣದೇವರ ಪಾದವನ್ನು ಹಿಡಿದ್ರಂತೆ. ಕಂಜ ಮುಖಿಯಳ ಕೂಡಿ ಅಂಜಿ ಹಿರಿಯರಿಗೆ ಭೂ ಕಂಜದೊಳಗವರ ಪರವಶವಾಗಿ ಇಹರು. ಹೆಂಡತಿ ಸಹಿತವಾಗಿ ದೊಡ್ಡವರಿಗೆ ತಲೆಬಾಗಿ, ಬ್ರಾಹ್ಮಣರಿಗೆ ತಲೆಬಾಗಿ ಸೇವಾ ಮಾಡುತ್ತಾ ಇದ್ರಂತೆ ಇಬ್ಬರು ಗಂಡ ಹೆಂಡತಿ. ಅವಾಗ ಆ ಮಗನ ಕರೆದರಂತೆ ಅಪ್ಪ. ಈ ವಿಷಯಗಳು ಗೊತ್ತೇ ಇಲ್ಲ ನೋಡಿ,
ಪುರಂದರದಾಸ ಚರಿತ್ರೆ ಅಂದ್ರೆ ಡೈರೆಕ್ಟ್ ಆಗಿ ಮುಂದಕ್ಕೆ ಹೋಗ್ಬಿಡ್ತೀವಿ. ಇವೆಲ್ಲ ರಹಸ್ಯಗಳು ಹೇಳ್ತಾ ಇದ್ದಾರೆ. ಒಂದು ದಿನದಲ್ಲಿ ಮಗನ ಕರೆದು ಕೂಡಿಸಿಕೊಂಡು ಚಂದದಿಂದಲೇ ಹರ್ಷಪೂರಿತನಾಗಿ ಪಿತನು ಅಪ್ಪ ಕರೆದು ಹೇಳಿದ್ರಂತೆ, ಏನಪ್ಪ ಇಲ್ಲಿ ಬಾ ಅಂತೆ. ಏನದು? ಒಂದೆರಡು ಸಾವಿರ ಹೊನ್ನುಗಳ ತಾ ಕೊಟ್ಟು, ಒಂದು ಪ್ಲಸ್ ಎರಡು ಮೂರು, ಮೂರು ಸಾವಿರ ಹೊನ್ನು ಬಂಗಾರದ ನಾಣ್ಯಗಳನ್ನು ಕೊಟ್ಟು ಅಂದದಲ್ಲಿ ಉದ್ಯೋಗ ಮಾಡೆಂದರು. ಅಲ್ಲ, ಕೋಟ್ಯಾಧಿಪತಿಯಲ್ಲ ಮತ್ತೆ ಇತ್ಯಾಗಿ ಉದ್ಯೋಗ ಮಾಡಬೇಕು ಅಂದ್ರೆ ಆ ಕೋಟಿಗಳನ್ನ ರಕ್ಷಣೆ ಮಾಡಬೇಕಾದರೆ ದುಡ್ಡಿನ ಬೆಲೆ ಗೊತ್ತಾಗಬೇಕು. ದುಡ್ಡಿನ ಬೆಲೆ ಗೊತ್ತಾಗಬೇಕಾದರೆ ಕಷ್ಟಪಟ್ಟು ಮೇಲಕ್ ಬಾ ಅಂದ್ರು ಅಪ್ಪ ಹೇಳಿದ್ದರು. ಕೈಗೆ ದುಡ್ಡು ಕೊಟ್ರು. ಅಂದ ಮಾತನು ಕೇಳಿ ಕೇಳಿದ್ರು ಒಳಿತೆಂದು ತಲೆದೂಗಿ, ಆಯ್ತಪ್ಪ ಹಾಗೆ ಮಾಡ್ತೀನಿ ಅಂತ ಹೇಳಿ ಕಂದರ್ಪ ನಯ್ಯ ನಾನು ಮನನಿಧೇನಿಸುತ್ತ ಆ ಭಗವಂತನ ಚಿಂತನೆ ಮಾಡುತ್ತಾ ಚಂದದಲ್ಲಿ ಹೊಗಳಿ ಆ ಭಗವಂತನ ಹೊಗಳಲಿಕ್ಕೆ ಶುರು ಮಾಡಿದ್ರಂತೆ. ಅಪ್ಪ ನಮ್ಮಪ್ಪನ ಮೂಲಕ ವ್ಯಾಪಾರ ಮಾಡಲಿಕ್ಕೆ ದುಡ್ಡು ಕೊಡಿಸಿದೆಯಲ್ಲೋ ಅಂತ ಹೊಗಳಿದ್ರಂತೆ ದೇವರನ್ನು. ಹೌದಾ ಅಂದ್ರೆ ಹೇಳ್ತಾರೆ ಏನ್ ಮಾಡಿದ್ರು ಅಂದ್ರೆ ಆನಂದದಲ್ಲಿ ಬ್ರಾಹ್ಮಣರ ಕುಂದದಲ್ಲಿ ಕರೆದು ಬ್ರಾಹ್ಮಣರನ್ನೆಲ್ಲ ಕರೆದ್ರಂತೆ. ಯಾರು? ಪುರಂದರದಾಸರು. ಕುಂದದಲ್ಲಿ ಕರೆದು ದ್ರವ್ಯವು ಕೊಟ್ಟರು. ಅಪ್ಪ ಕೊಟ್ಟ ಮೂರು ಸಾವಿರ ಹೊನ್ನು ಬ್ರಾಹ್ಮಣರಿಗೆ ಕೊಟ್ಟು ಕೃಷ್ಣಾರ್ಪಣ ಅಂದ್ಬಿಟ್ರು. ಅಪ್ಪನಿಗೆ ಹೊಟ್ಟೆ ಉರಿದೋಗ್ತಾ ಇದೆ. ಇದೇನು ಮಗ ಒಳ್ಳೆ ವ್ಯಾಪಾರ ವೃದ್ಧಿ ಮಾಡ್ತಾನೆ ಅಂದುಕೊಂಡ್ರೆ ಏನು ಇಲ್ಲ, ಕೊಟ್ಟದ್ದೆಲ್ಲ ದಾನ ಮಾಡ್ತಿದ್ದಾನಲ್ಲ. ಆವಾಗ ಹೀಗೆ ಒಂದಲ್ಲ ಹೀಗೆ ನಾಲ್ಕು ಬಾರಿ ನಾಲ್ಕು ಸಲ ಮಾಡಿದ್ರಂತೆ. ನೋಡಿ ಎಲ್ಲರೂ ಬಂದು, ಅವಾಗ ಎಲ್ಲರೂ ನೋಡಿಬಿಟ್ಟು ಅವರ ಅಪ್ಪನ ಹತ್ರ ಹೇಗೆ ಉದ್ಯೋಗ ಮಾಡುವನೆಂದು ಹೋಗ್ತಾರು. ಹೇಗಪ್ಪ ನಿಮ್ ಮಗ ಬದುಕ್ತಾನೆ, ಎಲ್ಲ ಕೊಟ್ಬಿಡ್ತಾನೆ, ನಿಮ್ ಕೋಟಿ ಎಲ್ಲ ಖರ್ಚಾಗ್ಬಿಡುತ್ತೆ ನೋಡು. ಅವಾಗ ರಾಗದಿಂದಲೇ ಅವರು ವಿಠಲನ ಗುಡಿಯೊಳಗೆ ಅವಾಗೆ ಸಿಟ್ಟು ಬಂದಿಲ್ಲಂತೆ, ಅಭಿಮಾನ ಬಂತಂತೆ. ಈ ಮಗ ಒಳ್ಳೆಯವನೇ, ಹೀಗಿದ್ರೆ ಬದುಕಲಾರ ಅಂತ ಹೇಳಿ ವಿಠಲನ ಗುಡಿಗೆ ಕರ್ಕೊಂಡು ಹೋಗಿ ಏನು ಮಾಡಿದ್ರು? ಹಗ್ಗದಿಂದಲೇ ಕಟ್ಟಲು, ಮಗನನ್ನೇ ಹಗ್ಗದಿಂದ ಕಟ್ಟಿಬಿಟ್ರಂತೆ ವಿಠಲನ ಗುಡಿಯಲ್ಲಿ. ಇಲ್ಲಿ ಪಂಡ್ರಾಪುರದ ವಿಠಲನ ಗುಡಿಯಲ್ಲಿ ಕರ್ಕೊಂಡು ಹೋಗಿ ಮೊದಲು ಒಂದ್ಸಲ ಕಟ್ಟಿಬಿಟ್ಟಿದೆ ದೇವರನ್ನ, ಅಪ್ಪನೇ ಕಟ್ಟಿದ್ದು. ವಿಠಲನ ಗುಡಿಯಲ್ಲಿ ಕಟ್ಟಲು ಅಷ್ಟೇ ಅಲ್ಲ, ನೀನು ಮಾಡ್ತಾರಲ್ಲ ಮಕ್ಕಳಿಗೆ ಉಪವಾಸ ಬಿದ್ದಿರು, ತುಂಬಾ ಸಿಟ್ಟು ಬಂದಾಗ ಬಾಗಿಲು ಹಾಕಿ ಬೀಗ ಹಾಕಿ ಮಕ್ಕಳಿಗೆ ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರಲ್ಲ ಹಾಗೆ ಹೇಳ್ತಾ ಇದ್ದಾರೆ. ಬಾಗಿಲಿಕ್ಕಿ ಬಿಟ್ಟರು, ಹೊರಗೆ ಬಂದು ಬಾಗಿಲೇ ಹಾಕ್ಬಿಟ್ರಂತ. ಮಗ ಒಳಗಿಂದ ಬಾಗಿಲು ತಟ್ಟಿ ಕರಿತಾನೇನೋ ಅಂತ, ಮಗ ತಟ್ಟಾನೇ ಇಲ್ಲ. ಅಪ್ಪನಿಗೂ ಬಿಗುಮಾನ, ತಟ್ಟಿದ್ರೇನೆ ತೆಗಿತೀನಿ ಅಂತ. ನೋಡಿ, ಎರಡೂ ಪಾರ್ಟಿ ಇದ್ದ ಕಾಲಕ್ಕೆ ತಾಯಿ ಅಂದ್ರೆ ಒದ್ದಾಡ್ತಾ ಇರ್ತಾರ, ಅವ್ರು ಹೇಳಲಿಕ್ಕಾಗಲ್ಲ ಇವ್ರಿಗೂ ಹೇಳಲಿಕ್ಕಾಗಲ್ಲ, ಒದ್ದಾಡ್ತಾ ಇರ್ತಾರೆ. ಅಂಥ ಕಾಲಕ್ಕೆ ಎಷ್ಟು ಹೀಗೆ ಏಳು ದಿನವೆಲ್ಲ ಏಳು ದಿವಸಗಳ ಕಾಲ ಅಲ್ಲೇ ಬಿಟ್ಬಿಟ್ರು. ಇವರು ಮಾತಾಡಲಿಲ್ಲ, ಅವರು ಮಾತಾಡಲಿಲ್ಲ. ಏನು ಮಾಡಿದ್ರಪ್ಪ ಒಳಗೆ ಕೂತಿವರು ಅಂದ್ರೆ, ಯೋಗಿಯಂತೆ ಧೇನಿಪರು ನಿರಾಹಾರಾದಿ, ಯೋಗಿಯಂತೆ ಕೂತ್ಕೊಂಡು ಆಹಾರವಿಲ್ಲದೆ ಧ್ಯಾನ ಮಾಡ್ತಾ ಇದ್ರಂತೆ. ರಾಗ ಭಕ್ತಿಯ ನೋಡಿ, ಇಂಥ ಅದ್ಭುತವಾದ ಭಕ್ತಿಯನ್ನ ನೋಡಿ ಕ್ಷೀರ ಸಾಗರ ಶಯನ ಆಗ ಹರುಷಿತನಾದನು. ದೇವರಿಗೆ ಖುಷಿ ಆಯಿತಂತೆ, ಅಪ್ಪ ಎಷ್ಟನಾಗಿದೆಯೋ ಅಂತ ಹೇಳಿ ಅವಾಗೆ ಲಕ್ಷ್ಮೀದೇವಿ ಹೇಳಿದಂತೆ, ಮುಂಚೆ ಅಡಿಗೆ ಮಾಡು. ಲಕ್ಷ್ಮೀದೇವಿ ಅಡಿಗೆ ಮಾಡಿದ್ದಂತೆ. ಹೇಳ್ತಾರೆ, ಬಂಗಾರ ಹರಿವಾಣ ರಂಗು ಮಾಣಿಕ ಬಿಗಿದ ಶೃಂಗಾರವಾಗಿ ಥಳ ಥಳ ಹೊಳೆಯುತ್ತಿರಲು ಅಂಗನೆಯು ಶ್ರೀದೇವಿ ಮಾಡಿ ಷಡುರಸದನ್ನ ರಂಗನ ಬಳಿಯ ಹರಿವಾಣ ತರಲು. ದೇವರು ಕೂತಿದ್ದಾರೆ, ಲಕ್ಷ್ಮೀದೇವಿ ಆಕೇನು ಸುಮ್ಮನೆ ನೋಡಿದ ಕೂಡಲೆಲ್ಲ ತಯಾರಾಗಿಬಿಡುತ್ತೆ ಅಡಿಗೆ ಮಾಡಿದ್ದಂತೆ. ಆಕೆನೇ ಕೂತು ಅಡಿಗೆ ಮಾಡಿ ತಂದು ಮುಂದಿಟ್ಲಂತೆ ಹರಿವಾಣದಲ್ಲಿ. ತುಂಗ ದೃಷ್ಟಿಯಲ್ಲಿ ಶುಭಾಂಗ ನಮ್ಮ ಸ್ವಾಮಿ ದಾಸರ ನೋಡಿ ದೇವರೇ ಎದ್ದು ಬಂದ್ರಂತೆ ಒಳಗಿಂದ. ಅಂಗ ನೇವರಿಸಿ ಮೈಯೆಲ್ಲ ಸವರಿ ಊಟವನ್ನು ಮಾಡೆನಲು, ಆವಾಗ್ಲೂ ಊಟ ಮಾಡಿಲ್ಲಂತೆ ಇವರು.
ಕಂಗಳಿ ನೋಡಲಳವಳ್ಳ ಚಂಬು ಥಾರಿಗಳ. ಚಂಬು ಥಾರಿ, ಚಂಬು ಎಂಬ ಹೆಸರು ತಮಿಳುನಾಡು ಕಡೆ ಚಂಬು ಅಂತ ಅಲ್ಲಿ ಬರುತ್ತೆ, ಅದು ಎಲ್ಲ ಶಬ್ದಗಳು ಪ್ರಯೋಗ ಆಗ್ತಾ ಇವೆ. ಚಂಬು ಥಾಲಿಗಳ ಗಂಗೆ ಮೊದಲಾದವರು ನೀರ ತಂದಿಡಲು, ಅವರು ಕಣ್ಣಿಂದ ನೋಡ್ತಾ ಇರಂತ ಬಂಗಾರ ತಂಗಿ ತಾರಿ ಎಲ್ಲ ಕಡೆ ಕೂಡ ಏನು ಗಂಗಾವಿ ದೇವತೆಗಳೇ ಬಂದು ನೀರು ತಂದಿಟ್ಟಿದ್ದಾರಲ್ಲಿ. ಏನ ಮಾಡಿದರೂ ಉಣಲೊಲ್ಲದೆ, ಏನು ದೇವರೇ ಕೂತು ಊಟ ಮಾಡು ಅಂದ್ರು ಕೂಡ ಮಾಡ್ತಾ ಇಲ್ಲಂತೆ. ಏನು ಮಾಡ್ತಾ ಇದ್ದಾರೆ? ಅವಾಗ ಹೇಳಿದ್ರಂತೆ, ಘನಮಹಿಮಾ ಹೇ ಸ್ವಾಮಿ, ನೀನುಂಡು ಮಿಕ್ಕನ್ನ ಉಂಬೆನೆನಲು. ನೀ ಉಂಡ ಮೇಲೆ ಅದು ಉಣ್ತೇನೆ. ದೀನ ರಕ್ಷಕ ಭೂ ದುರ್ಗೆಯರ ಸಹಿತ ಆಗಿ ತಾನುಂಡು ಉಚ್ಚಿಷ್ಟವ ನೀನೂಟ ಮಾಡೆಂದು ಹರ್ಷ ಪ್ರಸನ್ನನಾಗಿ ತಾನೇ ಉಣಿಸಿದರು ಕರುಣದಲ್ಲಿ. ದೇವರು ಆತನೇ ಬಂದು ಊಟ ಮಾಡಿಸಿದನಂತೆ. ಈ ವಿಧದಿ ಅವಾಗ ಅನುಗ್ರಹ ಮಾಡಿದನಂತೆ. ನೀನು ಮಾಡಿದ ಪದವು ಶಾಸ್ತ್ರ ಸಮ್ಮತವಾಗಲೆಂದು ವರವನ್ನು ಕೊಟ್ಟನು, ಭಗವಂತ ಅನುಗ್ರಹ ಮಾಡಿದ. ಇನ್ನ ಹೇಳ್ತಾರೆ, ಅಷ್ಟ ದಿವಸ ಆದ ಮೇಲೆ, ಏಳಾಯಿತು, ಎಂಟನೇ ದಿವಸ ಮುಗಿದೋಯ್ತು, ಅಪ್ಪನ ಹೊಟ್ಟೆಯಲ್ಲಿ ಸಂಕಟ, ಅಪ್ಪನೇ ಕಳೆಗಿಳಿದು ಬಂದ. ಅಷ್ಟು ಮಂದಿಯ ಕೂಡಿ ಎಲ್ಲಾ ಮಂದಿಗಳನ್ನ ಕೊಡ್ಕೊಂಡು ಬಂದ್ರಂತೆ. ಕೊಟ್ಟೆನು ಪ್ರಾಣ ವಿವನೆಂದು ಬಾಗಿಲ ತೆರೆದು, ಇನ್ನು ಪ್ರಾಣವೇ ತೆಗೆದು ಬಿಡ್ತೀನೇನು, ಇವನು ಪ್ರಾಣ ಕೊಟ್ಬಿಡ್ತಾನೆ ಅಂತ. ವಿಠಲನ ಗುಡಿ ಹೊಕ್ಕು, ಎಲ್ಲರೂ ವಿಠಲನ ಗುಡಿಗೆ ಬಂದ್ರು. ಎಲ್ಲ ನೋಡುತ್ತಿರಲು ಏನಿತ್ತಲ್ಲಿ ಅಂದ್ರೆ, ಅಷ್ಟ ದಿಕ್ಕು ಹೊಳೆವ ಹರಿವಾಣವ ಹೊಳಿತಾ ಇದೆ. ಹರಿವಾಣ ಬಟ್ಲು ಎಲ್ಲ ಬಂಗಾರದ್ದು. ದಿಟ್ಟಿಸಿ ನೋಡಲ ಗುಡಿಯೊಳಗೆ ದಾಸರು ನೋಡುತ್ತಾರೆ. ಇದು ದಾಸರ ಸುತ್ತು ಎಲ್ಲ ಹರಿವಾಣ ಎಲ್ಲ ಕೂತಿದೆ. ಅವರೇನು ಮಾಡುತ್ತಾ ಇದ್ರು? ವಿಠಲನ ಪದ ಧ್ಯಾನದಲ್ಲಿ ಮಗ್ನವಾಗಿರಲು. ವಿಠಲನ ಪದ ಧ್ಯಾನದಲ್ಲಿ ಮಗ್ನ ಆಗಿದ್ರಂತೆ. ಅದು ನೋಡಿ, ಬಟ್ಟಲು ಚಂಬು ಮಣಿ ಖಚಿತವಾದವುಗಳನ್ನು ಮುಟ್ಟಿ ನೋಡಿ ಆಶ್ಚರ್ಯಗೊಂಡರಾಗ. ಇದು ಸುಮ್ಮನೆ ದೇವರು ಬಂದು ಊಟ ಮಾಡಿಸಿ ಹಾಂ ಪಟ್ಟಂತ ಅದೃಶ್ಯ ಮಾಡಲಿಲ್ಲ, ಹಾಗೆ ಇಟ್ಕೋಬಿಟ್ಟ. ಅವ್ರು ಹೇಳ್ತಾರೆ, ತಂದು ತಾಯಿಗಳು ಬಂಧು ಬಳಗವೆಲ್ಲವೂ ಬಂದು, ಕಂದ ನಿನ್ನ ಹೆಸರು ಬೊಂಬುವುದಿಲ್ಲವೇನಲು, ಇನ್ನು ನಿನ್ ಮೇಲೆ ನಿನ್ ತಂಟೆಗೆ ಬರಲ್ಲಪ್ಪ ಅಂತ ಎಲ್ಲರೂ ಹೇಳಿಬಿಟ್ರಂತೆ. ಅವಾಗ ಚಂದವಾದ ಹರಿವಾಣಾದಿಗಳ ನೀ ಕೊಳ್ಳೋ ಎಂದು ಕೈಯಲ್ಲಿ ಕೊಟ್ಟರು. ಅವಾಗ ಆ ಹರಿವಾಣ ಎಲ್ಲ ತಗೊಂಡು ಬಂದು, ನೋಡು ದೇವರೇ ನಿಂಗೆ ಕೊಟ್ಟಿದ್ದಾರೆ, ಇದು ನಿಂದೇನಪ್ಪ ಅಂತ ಇವರಿಗೆ ಕೊಟ್ಟುಬಿಟ್ರಂತೆ. ಅವರು ಇವರೇನ್ ಮಾಡಿದ್ರು ಅಂದ್ರೆ ಹೇಳ್ತಾರೆ, ಮಂದಗಮನೆಯೇ ಮೊದಲಾದ ಮಂದಿಗಳು ಕರೆ ತಂದು ಮಂದಿರದೊಳಗೆ ಕುಳ್ಳರಿಸರೆ ಕುಳ್ಳಿಸಿದಾಗ, ಅವಾಗೆ ಹೆಂಡತಿ ಎಲ್ಲರೂ ಬಂದು ಕರ್ಕೊಂಡು ಬಂದು ಆ ಮಂದಿರದಲ್ಲಿ ಕೂಡಿಸಿದ ಕಾಲಕ್ಕೆ, ಏನು ಕೈಯಲ್ಲಿ ತಟ್ಟಿ ತಂಬಿಗೆ ಖಾಲಿ ಏನ್ರಿ ಒಂದ ಎರಡ, ಆಗಿನ ಕಾಲಕ್ಕೆ ಅದರ ಬೆಲೆ ಗೊತ್ತಿಲ್ಲ ಎಲ್ಲರಿಗೂ. ಅಂತ ಅದ್ಭುತವಾದ ಹರಿವಾಣ, ಏನು ಅದ್ಭುತ ವಜ್ರ ಕೆತ್ತಿದ್ದಾರೆ ಅದಕ್ಕೆ, ಅದರ ಏನು ಬೆಲೆ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಅಂಥ ಅದ್ಭುತವಾದ್ದು. ಇತ್ತೀಚೆಗೆ ಆಯಿತು ವ್ಯಾಸರಾಜ ಮಠದಲ್ಲಿ ಎಷ್ಟೆಷ್ಟಿದೆ ಒಡವೆ ವಜ್ಜಾಣ ಅಂತ, ಅದೇನಂತಾರೆ ಇನ್ವೆಂಟ್ರಿ ಅಲ್ವಾ, ಅದು ಮಾಡಿಸಿದಾಗ ಅದು ಚೆಕ್ ಮಾಡಲಿಕ್ಕೆ ಅದರ ಬೆಲೆ ಎಷ್ಟು ಅಂತ ನೋಡ್ಲಿಕ್ಕೆ ಬಂದವ ಹೇಳಿದ. ಆ ಒಂದು ಡಬ್ಬಿ ಅದರ ಮಣಿ ನೋಡಿ, ಇದು ಹಳೆಯ ಕಾಲದ್ದು, ಇದರ ಬೆಲೆ ನಮಗೆ ಗೊತ್ತಿಲ್ಲ. ಮೂಲಗೋಪಾಲ ಕೃಷ್ಣನ ಮೇಲೆ ನಾನು ನೋಡ್ತಿದ್ದು, ಅದ್ಭುತವಾದ ಪಚ್ಚೆ ಗ್ರೀನ್ ಕಲರ್, ಅದೆಂಥದ್ದು ಅಂದ್ರೆ ನಮ್ಮ ಪಯೋನಿಧಿಗಳು ಹೇಳ್ತಾ ಇದ್ರು ಗುರುಗಳವರು, ಆ ಒಂದು ಸಾಕು ಇಡೀ ಬೆಂಗಳೂರು ತಗೋಬಹುದು ಅಂಥ ಅದ್ಭುತವಾದ್ದು. ಅಂಥದ್ದು ರಾಶಿ ಮಠದಲ್ಲಿ, ಅದು ವ್ಯಾಸರಾಜರ ಕಾಲಕ್ಕೆ ಬಂದಿರತಕ್ಕಂಥದ್ದು. ಅದಕ್ಕೆ ಹೇಳ್ತಾ ಇದ್ದಾರೆ, ಚಂದವಾದ ಹರಿವಾಣಾದಿಗಳ ನೀ ಕೊಳ್ಳೋ ಅಂತ ಹೇಳಿದಾಗ, ಅವಾಗ ಹೇಳ್ತಾ ಇದ್ದಾರೆ, ಅಂದದಿಂ ಬ್ರಾಹ್ಮಣರ ಕರೆದು
ನೀನೆ ತಗೊಳ್ಳು ಅಂತ ಹೇಳಿದ್ರೆ ಬ್ರಾಹ್ಮಣರ ಕರೆದು ಆ ಹರಿವಾಣ ನಂದಾದಿಂದಾರಿ ಕೊಟ್ಟರು, ಬ್ರಾಹ್ಮಣರಿಗೆ ಕೊಟ್ಬಿಟ್ರಂತೆ. ಮತ್ತೆ ನೀವು ಹೀಗೆ ಹೇಳ್ತೀರಾ, ವಿಜಯದಾಸರ ಪದಕ್ಕೆ ಏನು ಗತಿ? ಹೆಂಡತಿ ಕೈಯಲ್ಲಿ ಒಂದು ಬಿಡಿಕಾಸು ಕೊಡದೆ ದುಡ್ಡಿಗಾಗಿ ಲೋಭ ಅಂತ ಹೇಳಿದ್ರಲ್ಲ ಅಂದ್ರೆ ಮುಂದಕ್ಕೆ ಬರ್ತಾರೆ ಹೇಳ್ತಾರೆ. ಇನ್ನು ಮುಂದೆ ಹೇಳ್ತಾರೆ, ಇಷ್ಟೆಲ್ಲ ಆದಮೇಲೆ ಅವರಿಗೆ ಸಂಶಯ ಬಂತಂತೆ, ನನ್ನ ಸಾಧನೆ ಹೀಗಾಗ್ತಾ ಇದೆ, ನನ್ನ ಹೆಂಡತಿ ಮನಸ್ಸು ಕೂಡ ಹೀಗೆ ಇರುತ್ತೋ ಇಲ್ವೋ ಅಂತ ಡೌಟ್. ಅದಕ್ಕೆ ಹೆಂಡತಿಯ ಮನಸ್ಸು ನೋಡುವೆನೆಂದು ಆಕೆಯ ಕಂಡು ಹಿಡಿ ತುಂಬ ಹೊನ್ನುಗಳ ಕೊಡೆ ಆಕೆ ಕೊಟ್ರಂತೆ, ನೀ ತಗೋ ಅಂತ ಹೇಳಿ ಕೊಟ್ರೆ ಕಡು ಬೇಗ ಕೊಂಡವಳು, ಬೇಗ ಬೇಗ ತಗೊಂಡಂತೆ. ಎಲ್ಲ ಅಂದ್ಕೊಂಡು ಬೇಗ ಹಾಕಿ ಒಳಗಿಡ್ತಾರೆ ಅಂತ ಅಂದುಕೊಂಡ್ರೆ ಬ್ರಾಹ್ಮಣರ ಹಿಂಡು ಕರೆದು ದ್ರವ್ಯ ಕಂಡ ಹಾಗೆಯೇ ಕೊಟ್ಟಳು. ಇನ್ನ ತಂಡ ತಂಡದಿ ತಮ್ಮ ಹೆಂಡತಿಯ ಕರಕೊಂಡು ಅಲ್ಲಿಂದ ಪಂಡರಾಪುರಕ್ಕೆ ಬಂದು ವಾಸವಾದರು, ಪಂಡರಪುರಕ್ಕೆ ಬಂದು ವಾಸವಾದರಂತೆ. ನಂತರ ಪುಂಡರೀಕ ವರದನ ಕಂಡು ಹರುಷದಲ್ಲಿ ಕೊಂಡು ಆಜ್ಞೆಯ ಹಂಪಿಗೆ ಬಂದರು ಅಂತ ಇಷ್ಟು ಹೇಳಿದರು. ಹಂಪಿಗೆ ಬಂದ್ರು ಅಂತ ಮಧ್ಯೆ ಕಥೆ ಏನು ಅಂದ್ರೆ ಅದು ವಿಜಯದಾಸರ ಕೇಳಿ ಅಂದ್ರು. ಯಾಕೆ ನಮ್ಮ ಕೊನೆ ತಮ್ಮ ಗುರುಮಧ್ವಪತಿ ಅವರೇ ವಿಜಯದಾಸರಾಗಿ ಬಂದಿದ್ದಾರೆ, ಅವರನ್ನ ಕೇಳ್ರಿ, ಅವರು ಮುಂದೆ ಹೇಳುತ್ತಾರೆ. ನೋಡಿ ಇಲ್ಲಿವರೆಗೆ ಬಂದದ್ದಾಯಿತು, ಪುರಂದರ ದಾಸರಾಗಿ ವಿಶೇಷವಾಗಿ ಅವರು ಪಂಡರಾಪುರಕ್ಕೆ ಬಂದು ವಾಸ ಆದ್ಮೇಲೆ ನಡೆದದ್ದೇನು ಅಂದ್ರೆ ಹೇಳುತ್ತಾರೆ. ಆವಾಗ ತಂದೆ ಹೋಗಿಬಿಟ್ರು, ತಂದೆ ಹೋದ ಮೇಲೆ ಆ ಇಡೀ ದುಡ್ಡಿನ ಜವಾಬ್ದಾರಿ ಅವರಿಗೆ ಬಂತು. ಅಷ್ಟರೊಳಗೆ ಇನ್ನೊಂದು ಹೇಳುತ್ತಾರೆ, ಇಷ್ಟು ಮಾತ್ರ ಅಲ್ಲ ಪುರಂದರದಾಸರ ಬಗ್ಗೆ ಹೇಳಬೇಕಾದರೆ, ಇವರು ಮೊದಲನೇ ಹೆಂಡತಿ ಮಗ, ಇವರ ತಾಯಿ ಮೊದಲೇ ಹೋಗಿಬಿಟ್ಲು, ಎರಡನೇ ಹೆಂಡತಿಯನ್ನ ಅವರಪ್ಪ ಪುರಂದರದಾಸರ ಅಪ್ಪ ಮದುವೆ ಆದರು. ಆ ಎರಡನೇ ಹೆಂಡತಿ ಏನು ಮಾಡಿದ್ಲಪ್ಪ ಅಂತ ಹೇಳಿದ್ರೆ, ಇವನು ಇದ್ರೆ ನನ್ನ ಮಕ್ಕಳಿಗೆ ಅಡ್ಡಿ ಅಂತ ಆದರದಿಂದ ಮಗುವನ್ನು ಕರೆದು ವಿಷ ಕುಡಿಸಿಬಿಟ್ಲು, ವಿಷದ ಹಾಲನ್ನ ಜೀರ್ಣ ಆಯಿತಂತೆ, ಏನೂ ಆಗಿಲ್ಲ ಮಗುವಿಗೆ. ಅದು ಪುರಂದರದಾಸರೇ ಒಂದು ಪದದಲ್ಲಿ ಹೇಳುತ್ತಾರೆ, ಹೇ ಸ್ವಾಮಿ ವಿಠಲ ನೀನಿದ್ದಿ ಎಂಬುದು ನನಗೆ ಖಚಿತ ಆಯಿತಯ್ಯ, ಚೆನ್ನಾಗಿ ಹೇಳುತ್ತಾರೆ. ಆ ಥರ ಆ ತಂದೆ ಹೋದ ಕೂಡಲೇ ಮಲತಾಯಿಯ ಕಾಟ ಅವರ ಮಕ್ಕಳೆಲ್ಲ ತಗೊಂಡು ಹೋದ್ರು, ಇದ್ದದ್ದು ಸ್ವಲ್ಪ ದುಡ್ಡು ಉಳಿಯಿತು, ಅದನ್ನ ಬೆಳೆಸಬೇಕೆಂಬ ದೀಕ್ಷಾ ಇವರಲ್ಲಿ ಬಂತು. ಅಪ್ಪ ಇದ್ದಷ್ಟು ಕಾಲ ಒದ್ದಾಡಿದ, ಬೆಳೆಸಬೇಕು ಬೆಳೆಸಬೇಕು ಅಂತ ಅಳಸಿ ಹೋಗ್ತಾ ಇದೆ, ಇದನ್ನು ಹೇಗಾದರೂ ಬೆಳೆಸ್ತೇನೆ ಅಂತ ಕೂತರು. ಯಾರು? ಜಡಭರತ ಮಹಾರಾಜ. ಭರತ ಮಹಾರಾಜ ಎಂಥವರು ಇದ್ರು ಅಂದ್ರೆ, ಭಗವಂತನ ಚಿಂತನೆ ಮಾಡತಾ ಇದ್ದು ಪುಲಹರಾಶ್ರಮದಲ್ಲಿದ್ದುಕೊಂಡು ಹೆಂಡತಿ ಮೇಲೆ ವ್ಯಾಮೋಹ ಬಿಟ್ಟು, ಮಕ್ಕಳ ಮೇಲೆ ವ್ಯಾಮೋಹ ಬಿಟ್ಟು, ಸಂಪತ್ತಿನ ಮೇಲೆ ವ್ಯಾಮೋಹ ಬಿಟ್ಟು, ಹರಿಯೇ ಸಾಕು ಅಂತ ಆನಂದದಿಂದ ಕೂತಂಥ ಭರತ ಮಹಾರಾಜರಿಗೇನೆ ಅಂಟು ಬಂತು. ಎಂಥ ಅಂಟು? ಜಿಂಕೆ ಇದ್ರೆ ಸಾಕು, ಇನ್ನೇನು ಬೇಡ ಅನ್ನೋದು. ಹಾಗಾದರೆ ಇಲ್ಲಿ ತೋರೋದೇನು? ಎಂಥ ಜ್ಞಾನಿಗಳಿಗೂ ಕೂಡ ಭಗವಂತ ಕೊಟ್ಟರೆ ಉಂಟು ಜ್ಞಾನ, ಇಲ್ಲದಿದ್ದರೆ ಇಲ್ಲ. ಅದಾದ್ರೂ ದೇವರು ಯಾಕೆ ತೆಗೀತಾರೆ? ಪ್ರಾರಬ್ಧ ಕರ್ಮ ಉಣಿಸಲಿಕ್ಕಾಗಿ. ಅಂಥ ಕಾಲಕ್ಕೆ ಭಗವಂತ ಅವರಲ್ಲಿ ದುಡ್ಡು ಸಂಪಾದನೆ ಮಾಡಬೇಕು ಎಂಬ ಹಠ ಹೆಚ್ಚು ಕೊಟ್ಟ. ಹಠ ಹೆಚ್ಚು ಕೊಟ್ಟು ದುಡ್ಡು ವಿಶೇಷವಾಗಿ ಸಂಪಾದನೆ ಮಾಡುವ ಕಾಲಕ್ಕೆ ನೋಡಿ, ದುಡ್ಡು ಸಂಪಾದನೆ ಮಾಡಬೇಕು, ಒಂದು ಟಾರ್ಗೆಟ್ ಇಟ್ಟುಕೊಂಡು ಸಂಪಾದನೆ ಮಾಡ್ತಾರಲ್ಲ ಅಂಥವರ ಪರಿಸ್ಥಿತಿಯೇ ಬೇರೆ. ನಾರ್ಮಲ್ ಆಗಿ ಸಂಪಾದನೆ ಮಾಡೋರು ಪರವಾಗಿಲ್ಲ, ಚೆನ್ನಾಗಿ ಖರ್ಚು ಮಾಡ್ತಾ ಇರ್ತಾರೆ. ಸ್ವಲ್ಪ ಟಾರ್ಗೆಟ್ ಇಟ್ಟುಕೊಂಡು ಏನು ಮಾಡ್ತಾರಲ್ಲ, ಇಷ್ಟು ಆಗ್ಬೇಕು ಇಷ್ಟು ಕೋಟಿ ಆಗ್ಬೇಕು ಅಂತ ಪೈಸೆ ಪೈಸೆ ಕೂಡಿ ಹಾಕ್ತಾ ಇರ್ತಾರೆ. ಹೌದಾ? ಪೈಸೆ ಪೈಸೆ ಕೂಡಿ ಹಾಕ್ತಾ ಇರ್ತಾರೆ, ಖರ್ಚು ಮಾಡಲಿಕ್ಕೆ ಮನಸ್ಸು ಬರಲ್ಲ, ಹಾಗಾಗ್ಬಿಡುತ್ತೆ. ಯದ್ಯಪಿ ಒಳ್ಳೆಯವರೇ ಇರ್ತಾರೆ, ಆದರೆ ಇದನ್ನ ಈ ಟಾರ್ಗೆಟ್ ತರಬೇಕು ಅಂತಂದುಕೊಂಡವರು ಬಹಳ ಕಷ್ಟ. ಆ ತರ ಏನಾಯಿತು? ಲೋಭ ಬೆಳೆಯಿತು.
ಲೋಹ ಬೆಳೆಯಿತು. ಯಾರಿಗೆ? ಭಗವಂತನ ಧ್ಯಾನದಲ್ಲಿ ಎಲ್ಲ ಬ್ರಾಹ್ಮಣರಿಗೆ ಕೊಟ್ಟಂತ ಪುರಂದರದಾಸರಿಗೇನೆ ಆ ಲೋಭ ಮತ್ತು ಬೆಳೆಯಿತು. ಆವಾಗ ಮೊದಲು ಇಲ್ಲಿ ನೋಡಬೇಕಾಗಿದ್ದು, ಇವರನ್ನ ಆ ಥರ ತನ್ನ ಧ್ಯಾನದಲ್ಲೇ ಇಟ್ಟು ಎಲ್ಲಾ ದಾನ ಮಾಡುವಂತೆ ಮಾಡಿದ ಅವರ ಒಳಗಿರುವ ಸ್ವಾಮಿಯೇ ಬಿಂಬಮೂರ್ತಿಯೇನೆ ಅವರಿಗೆ ಲೋಭ ಬೆಳೆಸಿ ಒಂದು ಕವಡೆ ಕೂಡ ಹೆಂಡತಿಗೆ ಕೊಡದೆ ಬೀಗ ಹಾಕಿಡುವ ಥರ ಮಾಡಿಬಿಟ್ಟ. ಮತ್ತೆ ಇದು ಸಾಕಲ್ವೇ ದೃಷ್ಟಾಂತ? ಬಿಂಬ ಹೇಗೆ ಆಡಿಸಿದರೆ ಆಗ ಆಡಲೇಬೇಕೆಂಬುದು ಸತ್ಯವಾದ ವಿಚಾರ. ಇಷ್ಟಾದಾಗ ನಡೆಯಿತು ಯಾವುದು? ವಿಜಯದಾಸರು ಹೇಳಿದಂಥ ಅದ್ಭುತವಾಗಿರತಕ್ಕಂಥ ಮಾತು ಅದನ್ನು ಹೇಳುತ್ತಾ ಇದ್ದಾರೆ. ವಿಜಯದಾಸರ ಮಾತಿಗೆ ಮತ್ತು ಸ್ವಲ್ಪ ಹಾರೋಣ. ನಾನು ಎರಡು ಮೂರು ಪದಗಳನ್ನು ಇಟ್ಟುಕೊಂಡು ಒಂದರಿಂದ ಒಂದಕ್ಕೆ ಹಾರತಾ ಇದ್ದೇನೆ. ಇಲ್ಲಿ ಹೇಳುತ್ತಾ ಇದ್ದಾರೆ, ಬ್ಯಾಸರದೇ ಭಜಿಸಿರೋ ಪುರಂದರದಾಸರಾಯರ ಹೇಳುತ್ತಾರೆ. ಪುರಂದರ ಗಡದ ಒಳಗೆ ಪುರಂದರ ಗಡ ಕರ್ಕೊಂಬಂದ್ರು ಯಾರು? ನಮ್ಮ ಗುರು ಪುರಂದರದಾಸರು. ಅಲ್ಲಿ ನಡೆದದ್ದು ಹೇಳ್ತಾ ಇದ್ದಾರೆ. ಹಿರಿಯ ಸಾಹು ಕಾರನಿಸಿ ಪರಿಪರಿಯ ಸೌಖ್ಯಗಳ ಸುರಿಸುತ್ತ ಇರುತ್ತಿರಲು ನರಹರಿ ಬಂದ ಸ್ವಾಮಿ ತ್ವರಿತ ದಿಂಬ್ರಾಹ್ಮಣನಾಗುತ್ತ ಕಾರುಣ್ಯದಿಂದ ಉದ್ಧರಿಸಲೋಹುದ ಮನೆಗೆ ಹೋಗುತ್ತ ಯಜಮಾನ ಕಂಡು. ತುಂಬಾ ಸಲ ದೇವರೇ ಬಂದನಂತೆ ಬ್ರಾಹ್ಮಣ ಆಕಾರದಲ್ಲಿ ಜರಿದು ಬ್ರಾಹ್ಮಣನ ಹೊರಗೆ ಹಾಕಲು ಮರು ದಿವಸ ಮತ್ತೋಗಿ ನಿಂತ ಸ್ವಾಮಿ. ಮತ್ತು ನಾಚಿಕೆ ಇಲ್ಲಂತೆ ಅವನಿಗೆ. ಅವನಿಗೆ ನಾಚಿಕೆ ಇಂಥ ಯಾವ ಪ್ರಕೃತಿಯ ಗುಣಗಳಿಲ್ಲವೇ ಇಲ್ಲ ಭಕ್ತರಿಗಾಗಿ. ಅದಕ್ಕೆ ಅದಿತಿ ದೇವಿ ಕೇಳಿಕೊಳ್ತಾರೆ, ನನ್ನ ಮಗನ ಇಂದ್ರ ಪದವಿ ಹೋಗ್ಬಿಡ್ತು, ಏನ್ ಮಾಡ್ಲಿ, ಇಂದ್ರ ಪದವಿ ಕೊಡಿಸು. ಕೊಡಿಸಬೇಕಾದ್ರೆ ಬಲಿ, ಅವನು ನನ್ನ ಭಕ್ತನೇ, ಮತ್ತೆ ಬಡದು ಮಾಡಿ ತಗೊಳ್ಳಿಕ್ಕಿಲ್ಲ. ಏನ್ ಮಾಡಿ, ನಾನು ಬೇಡ್ಬಿಡ್ತೇನೆ. ಅಲ್ಲ, ನೀನ್ ಬೇಡ್ತೀಯ, ಜಗತ್ತಿಗೆ ನಾಯಕ ನೀ ಬೇಡ್ತೀಯ, ಏನು ಪರವಾಗಿಲ್ಲ, ನನ್ನ ಭಕ್ತರ ಮುಂದೆ ನಾನು ಕೈ ಚಾಚಿ ಬೇಡ್ತೇನೆ ಅಂತ ಹೋಗಿ ಬೇಡಿದ ಸ್ವಾಮಿ. ಆ ಥರ ಬಂದ, ಬಾರಿ ಬಾರಿಗೆ ಸಾಲ ಕಾರಣ ಮೋರೆ ಹತ್ತಿ ಮೇಲೆ ಇಲ್ಲದೆ ಎಷ್ಟು ದಿವಸ ನಮ್ಮ ಸ್ವಾಮಿ ತಿರುಗಿದ? ಆರು ತಿಂಗಳು ಬೆನ್ನ ಬೀಳುತ್ತ, ಆರು ತಿಂಗಳು ಬೆನ್ನ ಬಿದ್ದ ಸ್ವಾಮಿ. ನಾಯಕರು ಈತನ ದಾರು ಬಿಡುತ್ತಾರೆಂದು ಬೈಯುತ್ತ, ಯಾರು ಬಿಡ್ತಾರೋ ನಮ್ಮನೆಗೆ ಇಂಥವರನ್ನ ಅಂತ ಬೈತಾ ಇದ್ರಂತೆ. ಬೇಸತ್ತು ಕೊನೆಗೆ ಇನ್ನು ಬಿಡ್ತಾನೆ ಇಲ್ಲ ಛೇ ಅಂತ ಹೇಳಿ ಎರಡು ಹೇರು ರೊಕ್ಕ ಮುಂದೆ ಸುರಿಸುತ್ತ. ಹೇರು ರೊಕ್ಕ ಅಂದ್ರೆ ಅದನ್ನ ಕಲ್ಸಕ್ಬಾರ್ದು, ನಮ್ಮ ರೈಲು ಹೋಗಾರಕ್ಕೆ ಕೆಳಗೆ 10 ಪೈಸೆ ಇಟ್ಟಿರ್ತಾರೆ, ಚಪ್ಪಡಿ ಆಗಿರುತ್ತಲ್ಲ ಆ ತರ ಕೆಲಸಕ್ಕೆ ಬಾರದ ಇರುವಂತ ಎರಡು ರೊಕ್ಕ ಕೊಟ್ಟು ಕಳಿಸಿದ್ರಂತೆ. ಹೇರು ರೊಕ್ಕ ಮುಂದೆ ಸುರಿಸುತ್ತ ಎಲ್ಲ ಕೊಡ್ಲಿಲ್ಲ, ಇದರೊಳಗೆ ದುಡ್ಡು ಒಂದಾರಿಸಿಕೋ, ಇದರಲ್ಲಿ ಎಲ್ಲ ಕೊಡಲ್ಲ, ಒಂದ್ ತಗೋ. ಅಂದ್ರೆ ಎಂಥ ವ್ಯಕ್ತಿಗಳನ್ನ ಎಂಥ ವ್ಯಕ್ತಿಯಾಗಿ ಭಗವಂತ ಪಲ್ಟಿ ಹೊಡಿಸ್ತಾನೆ ಎಂಬುದು ತೋರಿಕೊಡ್ತಾ ಇದ್ದಾರೆ ಎಂದು ಪೇಳಲು ನಾರಾಯಣ ಬಿಟ್ಟೋದ ನಗುತ್ತ ನಗ್ತಾ ಹೋಗ್ಬಿಟ್ಟಂತೆ. ಸಾಕು ನೀನೇ ಇಟ್ಕೋ ಅಂತ ಹಿತ್ತಲ ಸ್ಮರಣೆ ಕೊಡ್ತಾನ ಮಹಾನುಭಾವ. ಹಿತ್ತಲಿಂದ ಹೋದ, ಇದು ಮೊದಲಿಂದ ಈತನಿಗೆ ಬಂದಿದ್ದೆ. ತನ್ನ ಹಿಂಡಿಗೆ ಹಸಿವೆ ಆದರೆ ಹೋಗಿ ಬ್ರಾಹ್ಮಣನ ಕೇಳು ಅಂತ ಹೇಳುತ್ತಾರೆ, ಅವ್ರು ಒಂದು ಚೂರು ಕೊಡ್ಲಿಲ್ಲ. ಅಲ್ಲ, ಹಿತ್ತಲಿಂದ ಹೋಗ್ರಿ, ಆ ಹೆಣ್ಮಕ್ಕಳಿದ್ದಾರೆ ಅವ್ರನ್ನ ಕೇಳ್ರಿ, ಅವ್ರು ಕೊಡ್ತಾರೆ ಅಂತ ಹೇಳಿಕೊಟ್ಟದ್ದೇ ಇವನು. ಅದಕ್ಕೆ ಮತ್ತ ಹಿತ್ತಲಿಂದ ಹೋದ. ಹಿತ್ತಲ ಬಾಗಿಲಲ್ಲಿ ಹೋಗಿ ಮತ್ತೆ ಆತನ ಮಡದಿಗಾಗಿ ಹತ್ತಿ ಬಿತ್ತನು ರೊಕ್ಕ ತಾರೆನೋತ, ರೊಕ್ಕ ಕೊಡು, ಯಾಕೆ ತನ್ನ ಮಗನ ಮುಂಜೆಂದತ್ತಧಿಕ ಬಿಂಬಾಯ ತೆರೆಯುತ್ತ. ಆಕೆ ನೋಡಿದ್ರೆ, ಅಪ್ಪ ನನ್ನ ಸುತ್ತಿಯಾಗಿ ಬೀಳ್ತೀಯಪ್ಪ, ಒಂದು ಚೂರು ನನ್ನಲ್ಲಿಲ್ಲ. ಆ ಪ್ರಾಣಿ ನುಡಿದಳು, ಪ್ರಾಣಿ ಅಂತ ಯಾಕೆ ಹೇಳಿದ್ರು ಅಂದ್ರೆ ಅವರ ನಮ್ಮಲ್ಲಿ ಪ್ರಾಣಿಗಳು ಅಂದಿರುತ್ತೆ ಅಂದ್ರೆ ನಮ್ಮ ಕಂಟ್ರೋಲ್ ಅಲ್ಲಿ, ದಾಸರ ಕಂಟ್ರೋಲ್ ಅಲ್ಲಿ ಒಂದು ಕವಡೆ ಕೈಯಲ್ಲಿ ಇಲ್ಲ, ಅದಕ್ಕೆ ಪ್ರಾಣಿ ಅಂತ ಹಾಕಿಬಿಟ್ರು. ಆ ಪ್ರಾಣಿ ನುಡಿದಳು ಅಥವಾ ಪ್ರಾಣತಿ ಇತಿ ಪ್ರಾಣಿ ಅಂದ್ರೆ ಪ್ರಾಣದೇವರ ಪಾದವನ್ನ ಹಿಡಿದವಳಾದ್ದರಿಂದ ಪ್ರಾಣಿ ಅಂತ ಹೇಳ್ತಾ ಇದ್ದಾರೆ.
ಆ ಪ್ರಾಣಿ ನುಡಿದಳು ಎತ್ತಣ ದ್ರವ್ಯವು ತನಗೆನು ತಾ ಎಲ್ಲಿಂದ ಕೊಳ್ಳಿ ನಾನು ನಿನ್ನ ಮೂಗಿನಾಗಿನ ಮುಕ್ತಿಯ ಮೂಗುತಿಯ ತಾರನೆ ಉತ್ತಮಳು ತೆಗೆದಿತ್ತ ಲಕ್ಷಣ ಹೌದಾ ಅಂತ ಕೊಟ್ಟು ಹೇಳ್ತಾನೆ. ಅಲ್ಲ ಇದಾದ್ರೂ ಗಂಡಂದಲ್ವಾ, ಇಲ್ಲ ನಿನ್ ತವರ್ ಮನೆ ಕೊಟ್ಟಿದ್ದು ಗಂಡನ ಅಧಿಕಾರ ಇಲ್ಲ ಅಂತ ಅವ್ ಚೆನ್ನಾಗಿ ಹೇಳ್ಕೊಡ್ತಾರೆ. ಎಲ್ಲ ಪಕ್ಕದಿರ್ತಾರೆ ನೋಡಿ, ಹೇಳ್ಕೊಡ್ತಾ ಇರ್ತಾರೆ, ಗಂಡ ಹೆಂಡತಿ ಮಾತಾಡ್ತಾರೆ, ಹೀಗ್ ಕೇಳು ಹಾಕ್ ಕೇಳು ಅಂತ ಹಾಗೆ ಹೇಳ್ತಾ ಇದ್ದಾರೆ ಸ್ವಾಮಿ. ಜೋಕೆ ಇಂ ಮೂಗುತಿಯ ನೊಯ್ದು ಆಕೆ ಗಂಡನ ಕಣ್ಣಿನದುರಿಗೆ ಹಾಕಿದನು ತಾ ಪಾಕಿ ಕೊಡು ಎನ್ನುತ್ತ ಹಾಕ ಕೊಡು ಅಂತ. ಇಷ್ಟಕ್ ಮುಂದೆ ಕೊಡ್ತೀಯ ಅಂತ ಬಿದ್ದವ ಈಗ ಬಂದು ಡೈರೆಕ್ಟ್ ಆಗಿರುತ್ತೆ ಹಾಕ್ಬಿಟ್ಟು ಕೊಡು ಒಂದು ಕೊಳ್ಳೆ ಅವ್ರು ಶಾಕ್ ಆಯಿತು ನೋಡ್ತಾ ಇದ್ದಾರೆ. ಅದರ ಕಂಡು ಅದು ನೋಡಿದ ಕೊಳ್ಳೆ ಅವ್ರ ಅರ್ಥ ಆಯ್ತು, ಯಾವಾಗ ಹೆಂಡತಿ ಮಗಲ್ ನೋಡಿದ್ದು ಇದು ನಮ್ಮಾಕೆದೆಂದು ಆತ ನುಡಿಯುತ್ತ ಹೆಜ್ಜೆ ನಮ್ಮಾಕೆದೆ ಅಂತ. ಅನ್ಯರದು ಇಂಥ ಜಾತೆ ಇರಬಾರದು ಎನ್ನುತ್ತ, ಯಾಕೆ ನಿಮ್ ಹೆಂಡತಿದೊಂದೇನು ಇನ್ಯಾರ್ದಿರಬಾರ್ದ, ಬೆಲೆ ಬೇಡು ಎನ್ನಲು. ಏ ಬೆಲೆ ಹೇಳು ಅಂದಾಗ ಹ ಯಾರು ಇವ್ರು ಕೇಳಿದ್ದು ಎಷ್ಟು ಬೇಕು ದುಡ್ಡು ಇದಕ್ಕೆ ನಿಮ್ಗೆ ಎಂದು ಕೇಳಿದಾಗ ನಾಲ್ಕು ನೂರು ಪಾಕಿ ಕೊಡು ಎಂದಾಕಿ ಬಾರದೆ ತಿರುಗಿ ಹೋದ. ನಾಲ್ಕು ನೂರು ಪಾಕಿ ಅಂದ್ರೆ ಈ ದುಡ್ಡು, ದುಡ್ಡನ್ನ ಪಾಕಿ ಅಂತ ಕರೀತಾರೆ. ಆ ನನ್ನೂರು ದುಡ್ಡು ನಾಣ್ಯವನ್ನ ಕೊಡು ಅಂತ ಹಾಕಿ. ಅದೇನೇ ಕೌಂಟ್ ಅದು ನನ್ನೂರು ಕೊಡು ಅಂತ ಹೇಳಿದ್ರೆ ಇವರು ಮಾಡಬೇಕಾದ ಸುಳಾದಿ ಪದಗಳ ಪಟ್ಟಿ ನನ್ನೂರು ನನ್ನೂರು ಇಂಟು ಸಾವಿರ ಎಷ್ಟು ನಾಲ್ಕು ಲಕ್ಷ, ನಾಲ್ಕು ಲಕ್ಷ ಮಾಡಬೇಕು ಮೇಲೆ ಕೊಸರು ಎಪ್ಪತ್ತೈದು ಸಾವಿರ ಆಯಿತು. ಅದಕ್ಕೆ ಹೇಳ್ತಾ ಎಂದ ಹಾಕಿ ಬಾರದೆ ತಿರುಗಿ ಹೋದ. ಕೊನೆಗೆ ಹೇಳ್ತಾರೆ ತಿರುಗಿ ಬ್ರಾಹ್ಮಣ ಬಾರದಿರಲು ಕರದು ತನ್ನ ಹೆಂಡತಿಯ ಬರಿಯ ನಾಸಿಕವನ್ನೆ ಕಂಡನು. ಮೂಗುತಿಯು ಎಲ್ಲನೆ ಮುರಿದು ಹೋದುದೆಂದು ನುಡಿದಳು. ಮುರಿದೋಯ್ತು ಅವಾಗಂದ್ರೆ ತೋರದೆ ಇದ್ದರೆ ಅರಿವೆ ನಿನ್ನ ಜೀವವೆಂದನು. ನೋಡಿ ಎಂಥ ವ್ಯಕ್ತಿ, ವಿಠರಣ ಕೈಯಿಂದ ಊಟ ಮಾಡಿದ ವ್ಯಕ್ತಿ, ಎಲ್ಲ ದಾನ ಮಾಡಿದ ವ್ಯಕ್ತಿ, ಸ್ವಾಮಿ ಚೂರು ತಿರುಗಿಸಿದ್ರೆ ಹೇಗಾಗ್ಬಿಡ್ತಾರೆ ಎಂಬುದನ್ನು ತೋರಿಕೊಡ್ತಾ ಇದ್ದಾರೆ ನಮ್ಮ ರಘುಪ್ರೇಮ ತೀರ್ಥರು. ಅದವಾನಿಯ ನಮ್ಮ ಗುರುಗಳು ಮಹಾನುಭಾವರು, ಅವರ ವೃಂದಾವನ ಇದೆ, ಅವರ ಹತ್ರ ಯಾರಾದರೂ ಹೋಗಿ ಕೇಳಿದ್ರಂತ ಒಬ್ರು, ನೀವು ಬಹಳ ದೊಡ್ಡವರು ಯಾಕೆ ದೊಡ್ಡಸ್ತಿಗೆ ಅಂದ್ರೆ ಏನೂ ಇಲ್ಲ ತುಂಬಾ ಸಾಧನೆ ಮಾಡಿದ್ರು. ಎಂಥ ಸಾಧನೆ ಮಾಡಿದ್ರು ಗೊತ್ತಾ, ಅಂದ್ರೆ ನಾಲ್ಕು ದಿನ ಉಪವಾಸ, ಐದನೇ ದಿನ ಚೂರು ಒಂದು ಕಲಸಕ್ರಿ ತುಂಡು, ಮತ್ತು ನಾಲ್ಕು ದಿನ ಉಪವಾಸ ಮತ್ತು ಕಲಸಕ್ರಿ, ಹೀಗೆ ವರ್ಷಗಳ ಗಟ್ಟಲೆ ಸಾಧನೆ ಮಾಡಿದ್ರು. ನಮಗೆ ಕನಸಲ್ಲಾದ್ರೆ ಎಣಿಸ್ಲಿಕ್ಕೆ ಆಗತ್ತ ಅಂಥ ಅಪರೂಪದ ಸಾಧನೆ ಮಾಡಿದರೆ ಶಿಷ್ಯರು ಯಾರು ಹೋಗಿ ನಿಮ್ಮಂಥವ್ರು ನಾವು ಎಲ್ಲಿ ನೋಡಿಲ್ಲ ಅಂದಾಗ ಅವರು ಬಾಯಿ ತೆರೆದು ಹೇಳಿದ್ದು, ಸ್ವಾಮಿ ಕರುಣೆ ಇದ್ರೆ ಸಾಧನೆ, ಇಲ್ಲದಿದ್ರೆ ನಿಮಗಿಂತ ಅತ್ತತ್ತ ಆಗಿ ಬಿಡುತ್ತೇವೋ ನಾವು, ಅವರ ಅನುಗ್ರಹ ಇಲ್ಲದಿದ್ರೆ ಇಲ್ಲ ಅದನ್ನು ಹೇಳ್ತಾ ಇದ್ದಾರೆ. ಕೊನೆಗೆ ತೋರದೆ ಇದ್ದರೆ ಅರೆವ ನಿನ್ನ ಜೀವವೆಂದನು. ಅವಾಗ ವಿಷ ಕೊಂಬೆನೆಂದು ಕರದಿ ಬಟ್ಟಲ ಧರಿಸಲಕ್ಷಣ ತ್ವರತ ತ್ವರಿತ ನರಹರಿ ಅದರೊಳ ಹಾಕಿದ. ಸ್ವಾಮಿಯೇ ಹಾಕಿಬಿಟ್ಟ, ಹರುಷದಿಂದ ಆಭರಣ ತಂದು ಪುರುಷನ ಕೈಯಲ್ಲಿ ಕೊಡಲು ತರಿಸಿ ತನ್ನಲ್ಲಿದ್ದ ಭರಣೀಯ. ಆ ಪೆಟ್ಟಿಗೆಯಲ್ಲಿ ಕೊಟ್ಟೋದ್ ಕೂಡಲೆ ಇದನ್ನು ಹೆಂಡತಿದ ಆಗಿರಬಾರ್ದ ಏನು ಅಂತ ಹೇಳಿ ಅದನ್ನ ಒಂದು ಡಬ್ಬಿಯಲ್ಲಿ ಹಾಕಿ ಅದು ಇನ್ನೊಂದು ಡಬ್ಬಿಯಲ್ಲಿ ಹಾಕಿ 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 ಕೊನೆಗೆ ಬೀಗ ಹಾಕಿ ಬಂದಿದ್ರು. ಆ ತರಿಸಿ ಅದು ಕಾಣದಿರಲು ಇಟ್ಟು ಬೀಗ ಹಾಕಿದ್ದು ಎಲ್ಲಿ ಹೋಯಿತು. ಬೆರಳ ಕಚ್ಚಿ ಕೇಳುವ ಮಡದಿಯ ನಿಜ ಬೇಳು ಎನಲು ಅರಸಿ ಬೇಳ್ದರು ಕೊಟ್ಟ ಸುದ್ದಿಯ. ನಿಜ ಕೊಟ್ಟದ್ದೇನು ಸತ್ಯ. ಅಭಿಮಾನ ಕಂಜಿ ಅರೆದು ವಿಷವನು ಕುಡಿಯ ಪೋಗೆ ಸಿರಿ ರಮಣತ್ತ ಕೊಟ್ಟ ಪರಿಯ. ಸ್ವಾಮಿ ಕೊಟ್ಟ ಹೇಳಿದ್ರು, ಮರೆಸಿದ್ದು ಅವನೇ, ತನ್ನನ್ನು ಮರೆಸಿದ್ದು ಅವನೇ,
ಈ ನೆಪದಿಂದ ನೆನಪು ಕೊಟ್ಟದ್ದು ಅವನೇ. ದೇವರಾಯನು ಎನ್ನ ಮನದ ಭಾವವನ್ನು ತಿಳಿಯುವುದಕ್ಕೆ ಕೇವಲ ಬ್ರಾಹ್ಮಣನಾಗಿದ್ದ. ಇದ್ಯಾಕೆ ಹೀಗಾಯಿತು ಪುರಂದರದಾಸ ಕಾಲದಲ್ಲಿ ಅಂದ್ರೆ, ಅವನು ಹೇಳುತ್ತಾರೆ ಕೃಷ್ಣನ ಮುಂದೆ ಹಾಡಿ ವರ ಕೇಳಿ ಅಲ್ಲಿ ಎರಡು ಕೇಳುತ್ತಾರೆ. ಏನು ಕೇಳುತ್ತಾರೆ? ನೀನು ಸದಾ ನನ್ನ ಮುಂದೆ ನಾಟ್ಯ ಆಡ್ತಾ ಇರಬೇಕು, ಸದಾ ಇರಬೇಕು ನನ್ನ ಎದುರಿಗೆ ಅಂತ ಕೇಳಿ ಒಂದು ಮಾತು ಕೇಳುತ್ತಾರೆ, ನಿನ್ನ ನಾನು ಮರೆತಾಗ ಎಚ್ಚರ ಕೊಡಬೇಕು ನೀನು ಅಂತ ಕೇಳಿಕೊಳ್ತಾರೆ ನಾರದರು. ಮರೆತರೆ ತಾನೇ ಎಚ್ಚರ ಕೊಡೋದು, ಅದಕ್ಕೆ ಮರೆಸಿದ, ಮರೆಸಿ ಎಚ್ಚರ ಕೊಟ್ಟ ಅಂತ ಅದು ಹೇಳ್ತಾ ಇದ್ದಾರೆ. ದೇವರಾಯನು ಎನ್ನ ಮನದ ಭಾವವನ್ನು ತಿಳಿಯುವುದಕ್ಕೆ ಕೇವಲ ಬ್ರಾಹ್ಮಣನಾಗಿದ್ದ. ಪರಿಪಕ್ವ ನಮಗೆ ಇನ್ನಾವ ಕಾಲಕ್ಕೆ ಆಗಬೇಕೆಂದ. ವೈರಾಗ್ಯ ಭಾಗ್ಯದಿ ಜೀವಿಸಿಕೊಂಡಿಪ್ಪುದೇ ಚಂದ. ಹೀಗೆನುತ ಮನೆಧನ ಕೋವಿದರ ಕರೆದಿತ್ತು ಹರುಷದಿ ಕಾವನಯ್ಯನ ದಾಸನಾದ. ಏನ್ ಮಾಡಿದ್ರು ಹೇಳ್ತಾರೆ, ಲಕ್ಷ್ಮೀಪತಿಯ ಪಾದದಲ್ಲಿ ಲಕ್ಷ್ಯವಿಟ್ಟು ವ್ಯಾಸರಾಯರ ಶಿಕ್ಷೆಯಿಂದ ಅಂಕಿತವ ಕೊಳ್ಳುತ್ತ. ಅವರ ಅಂಕಿತವನ್ನು ತಗೊಂಡ್ರು. ಪಾದ ಕೊರತೆ 5 ಲಕ್ಷ ಪದ ಸುಳಾದಿ ಪೇಳುತ್ತ. ಪ್ರತಿ ದಿವಸದಲ್ಲೂ ಪಕ್ಷಿವಾಹನ ನಾಟ್ಯವಾಡುತ್ತ. ಅಪರೋಕ್ಷ ಜ್ಞಾನಿಯ ಮೋಕ್ಷ ಸ್ಥಾನಕ್ಕೆ ಕರೆದು ಒಯ್ದ, ಕರ್ಕೊಂಡು ಹೋಗ್ಬಿಟ್ರು. ಅಧೋಕ್ಷಜನು ತಾ ಬೆನ್ನ ಬಿಡದೆ ಘೋರ ನರಕದೊಳಗೆ ಬಿದ್ದ. ಪಾರ ಜನರು ಚೀರು ತಿರಲು ದಾರ ಮಾಡಿದ ನಾರದಾರಿವರು ಇಲ್ಲ್ಯಾಕ್ ಬಂದ್ರು? ಪಾಮರರ ಪಾಲಿಸೆ ಧಾರುಣಿಯೋಳವತಾರ ಮಾಡಿದರು. ಹರಿವು ಪರನೆಂದೋರಂತೆ ಧರೆಯೊಳಗೆ ಬೀರಿದರು. ಹೀಗೆನುದ ತಿಳಿಯಲು ಪುರಂದರದಾಸರ ಚರಿತ್ರೆಯನ್ನ ಹೀಗೆ ದೊಡ್ಡವರು ಬಂದ್ರು ಅಂತ ತಿಳಿದರೆ ಸಾಲದು. ಇನ್ನೇನಂತ ತಿಳಿಬೇಕು ಅಂದ್ರೆ, ಅವಾಗ ಅರಣ್ಯಕಾಚಾರ ಬರ್ತಾರೆ, ಸುಮ್ಮನೆ ಪುರಂದರದಾಸರು ದೊಡ್ಡವರು ಅಂತ ಕೈ ಮುಗಿಬೇಡ್ರಿ, ಅವರು ಯಾರೋ ಅಲ್ಲ, ನಿಮ್ಮ ಬಿಂಬಸ್ಥಾನೀಯರು. ಅಲ್ಲಿ ಕನೆಕ್ಷನ್ ಬರುತ್ತೆ. ಎಲ್ಲಿಗೆ? ಬಿಂಬರಿನಿಬರು ಸೋತ್ತಮರು, ಪ್ರತಿಬಿಂಬರಿನಿಬರು ಸ್ವಾವರರು. ನಮ್ಮ ಬಿಂಬರು ಹೀಗಿದ್ದಾರೆ ಅಂತ ಚಿಂತನೆ ಮಾಡಿದರೆ ಅಂಥದ್ದೇ ನಮಗೆ ಯೋಗ್ಯವಾದಂಥದ್ದ ಸದ್ಗತಿಯನ್ನು ನಮಗೆ ದೇವರು ಕೊಡುತ್ತಾರೆ. ಅದಕ್ಕೆ ದೊಡ್ಡ ದೊಡ್ಡವರ ಕಥೆಗಳನ್ನು ಯಾಕೆ ಹೇಳಬೇಕು? ನಮ್ಮ ಬಿಂಬಸ್ಥಾನೀಯರು, ಗುರುಗಳು. ಆದ್ದರಿಂದ ಅವರ ಕಥೆಯನ್ನ, ಅವರ ಒಳಗೆ ಭಗವಂತ ಹೀಗೆ ನಡೆಸಿದ ಅಂತ ಕೇಳಿದರೆ ನಮಗೂ ನಮ್ಮ ಬಿಂಬಮೂರ್ತಿ ಅನುಗ್ರಹ ಮಾಡುತ್ತಾರೆ. ಹೀಗೆನಿತ ತಿಳಿಯಲು ಮಾರ ಜನಕ ವಿಜಯ ವಿಠಲ ಒಲಿವ ಕಾಣಿರೋ. ಅಲ್ಲ, ಯಾರಿಗಾದರೂ ಒಲಿವ ಕಾಣಿರೋ ಅಂದ್ರೆ ದೇವ್ರು ಒಲಿಬೇಕಾದ್ರೆ ತುಂಬಾ ಓದಿರ್ಬೇಕು. ಹ, ಎಲ್ಲ ಕೊಟ್ಟು ಅನುಗ್ರಹ ಮಾಡಿಬಿಡ್ತಾನೆ. ಶಾಸ್ತ್ರ ಓದಿದೆಯಾ? ಅನುಗ್ರಹ ಮಾಡಿಬಿಡುತ್ತಾನೆ. ಓದಿಲ್ವಾ? ಶಾಸ್ತ್ರ ಜ್ಞಾನ ಕೊಟ್ಟು ಅನುಗ್ರಹ ಮಾಡಿಬಿಡುತ್ತಾನೆ ಪುರಂದರದಾಸರ ಸ್ಮರಣೆಯಿಂದ ಅಂತ. ಇನ್ನ ಗುರು ಪುರಂದರದಾಸರ ಇಷ್ಟವರೆಗೊಂತಲ್ಲ, ಅವರೇನ್ ಹೇಳಿದ್ರು? ಪುರಂದರ ನಮ್ಮ ಪಂಡರಾಪುರಕ್ಕೆ ಬಂದು ವಾಸ ಮಾಡಿದ್ರು. ಪಂಡರಪುರನ ಪುಂಡರೀಕ ವರದನ ಕಂಡು ಹರುಷದಲ್ಲಿ ಕೊಂಡು ಆಜ್ಞೆಯ ಈ ತರ ಅವರಿಗೆ ಆಜ್ಞೆ ಬಂತು ಪುರಂದರದಾಸರಿಗೆ. ಎಲ್ಲಿಗೆ? ಹಂಪಿಗೆ ಬಂದರು. ಕೊನೆಗೆ ಗುರು ಪುರಂದರದಾಸರ ಪದ ಕೊನೆ ಆಗ್ತಾ ಇದೆ. ಹ, ಇವರಿಗೆ ಇಬ್ಬರು ಶಿಷ್ಯರಿದ್ದರಂತೆ ಪುರಂದರದಾಸರಿಗೆ. ಯಾರು? ಅಪ್ಪಣ್ಣ ಭಾಗವತ ಪರಶು ಭಾಗವತರೆಂಬ ಹೆಸರು ಕೇಳಿಲ್ಲ. ಅಪ್ಪಣ್ಣ ಭಾಗವತ ಅಂತ ಗೊತ್ತು, ಇನ್ನೊಬ್ಬ ಶಿಷ್ಯನ ಹೆಸರು ಗೊತ್ತಿಲ್ಲ. ಪರಶು ಭಾಗವತ ಅಂತೆ. ಪರಶು ಭಾಗವತರೆಂಬ ಒಪ್ಪುವ ಶಿಷ್ಯರು ಸಂಗಡದಿ ಇರಲು ಆ ಪಟ್ಟಣದಿ ವ್ಯಾಸರಾಯನೆಂಬ ಯತಿಯು ತಪ ಮಾಡುತ್ತಿರಲು ಕಂಡು ಎಲ್ಲ ಸಹಿತ ಬಂದರಂತೆ. ಅವಾಗ ಅದು ಚೆನ್ನಾಗಿ ನೋಡಿ, ಅಪ್ಪನ ನೋಡಿದವರಲ್ಲ, ಅಪ್ಪನ ಚರ್ಯ ಚೆನ್ನಾಗಿ ಹೇಳುತ್ತಾರೆ. ವ್ಯಾಸರಾಯ ಪಾದಕ ನಮಸ್ಕಾರ ಮಾಡಿದ್ರಂತೆ. ಏನಂತ? ಅಪರಾಧಿ ನಾನೆಂದು ನಮಸ್ಕಾರಗಳ ಮಾಡೇ ಸ್ವಾಮಿ, ದುಡ್ಡಿನ ಲೋಭದಿಂದ ನಾನಾ ಇದು ಮಾಡಿದೆ, ವ್ಯಾಪಾರ ಮಾಡಿಬಿಟ್ಟೆ. ತಪಸಿ ಅವಾಗ ವ್ಯಾಸರಾಯ ನೋಡಿದ್ರಂತೆ,
ದಾಸರ ನೋಡಿ ಆಗೆಂದರು ನೋಡಿ ಅಂದ್ರಂತೆ. ಏನಂದ್ರು? ಉಪದೇಶ ನಿನಗೆ ಆಗಿದೆಯೋ ಇಲ್ಲವೋ ಎನ್ನಲು. ನಿಮಗೆ ಉಪದೇಶ ಏನಾದ್ರೂ ಆಗಿದೆಯಾ ಇಲ್ವಾ ಕೇಳಿದ್ರಂತೆ. ತಪಸ್ಸಿ ಗುರುಗಳ ಹೇಳ್ತಾರೆ, ತಪಸ್ಸಿ ಗುರು ಒಲಿವನಕ ವಿಠಲನೆಂದರು ನುಡಿಗುತ್ತಲಿ ದಾಸರು ಅಡಿಗಡಿಗೆ ಎರಗುತ್ತಲಿ. ನೀವು ಅನುಗ್ರಹ ಮಾಡಿದ್ರೆ ವಿಠಲ ಬರ್ತಾನೆ, ಇಲ್ಲರೂ ಇಲ್ಲ. ಅವಾಗೆ ಬಿಡದೆ ಮಂತ್ರ ಮುದ್ರಾಧಾರಣೆ ಉಪದೇಶ ತಡೆಯದೆ ಕೊಂಡು ವೈರಾಗ್ಯ ಭಕ್ತಿಯ ತಾಳಿ ಏನು ಮಾಡಿದ್ರು? ಕಡಿದು ದುರಿತಾಳಿಗಳನ್ನು ಎಲ್ಲ ದುರಿತಗಳ ಸಂಹಾರ ಮಾಡಿ ಪೊಡವಿಯೋಳು ವಿಜಯಾಖ್ಯ ನಗರದಲ್ಲಿ ತಾನಿಂತು. ವಿಜಯನಗರ ಸಾಮ್ರಾಜ್ಯ ವಿಜಯಾಖ್ಯ ನಗರದಲ್ಲಿ ತಾನಿಂದು ಕಡು ಗುರು ಪುರಂದರ ವಿಠಲ ರಾಯನ ಪಾದ ದೃಢವಾದ ಮನಸ್ಸಿ ನಿಂ ಗುರುಪಾದ ಸ್ಮರಿಸುತ್ತ ಸಡಗರದಿ ಧೇನಿಸುತ್ತಿದ್ದರು. ಇಷ್ಟೇ ನಿಲ್ಲಿಸ್ತಾರೆ. ಅವನು ಬಂದು ವೈಕುಂಠಕ್ಕೆ ಹೋಗಿದ್ದು ಯಾವುದು ಹೇಳಿಲ್ಲ. ಯಾಕೆ? ಇನ್ನ ಅವರು ಇದ್ರು, ಅಪ್ಪ ಇದ್ರು, ಪುರಂದರದಾಸರು ಇದ್ದಾಗಲೇನೆ ಮಾಡಿದ್ದು. ಯಾರು? ಗುರು ಪುರಂದರದಾಸರು ಮಾಡಿದ್ದು ಅಂತ ಹೇಳ್ತಾರೆ. ಸರಿ, ಇಷ್ಟೆಲ್ಲ ಆದ್ಮೇಲೆ ಇನ್ನೊಂದು ಚೂರು ಸಮಯ ಇದೆಯಾ? 15 ನಿಮಿಷ ಇದೆಯಾ? ಎಂಟು ತೋರ್ತಾ ಇದೆ. ಹೌದಾ? ಸರಿ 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 ಸರಿ. ಹಾಗಾದ್ರೆ ಪರವಾಗಿಲ್ಲ, ಯಾಕಂದ್ರೆ ಈ ಆಚಾರ ಯಾಕಾದ್ರೂ ಬರ್ತಾರಲ್ಲ, ಸುಮ್ಮನೆ 8 ಗಂಟೆ ಆದ್ಮೇಲೆ ಗೋಳೆ ಕುಂತಾರೆ. ಯಾಕಂದ್ರೆ ನನಗೆ ಬೆಂಗಳೂರಲ್ಲಿ ಒಳ್ಳೆ ಕೀರ್ತಿ ಬಂದಿದೆ. ಆಚಾರ ತಡವಾಗಿ ಬಂದ್ರು ಕರೆಕ್ಟ್ ಟೈಮ್ ಬಿಟ್ಬಿಡ್ತಾರೆ ಅಂತ ಇದು ಹೇಳ್ತಾರೆ. ಗುರುಪುರಂದ್ರ ವಿಠಲದಾಸ ಮಕ್ಕಳದ್ದೇ, ವ್ಯಾಸ ಮುನಿರಾಯರ ದಾಸರೊಳು ಪುರಂದರ ದಾಸರ ಮಹಿಮೆ ವರ್ಣಿಸಲಾರೆ ನವ್ವ. 3 ಲೋಕದ ಅರಸು ಶ್ರೀ ಭೂ ದುರ್ಗೆಯ ಸಹಿತ ಧಾರುಣಿಯ ಮೇಲೆ ಅವತರಿಸಿ ದಯಮಾಡಿದ ನಾರದರೇ ಇವರೆಂದು ಇನ್ನು ಹೇಳ್ತಾರೆ. ಕಾರು ಪುರಂದರದಾಸರಿಗೆ ಕಾರುಣ್ಯದಿಂದ ಕಾಣಿಸಿಕೊಂಡನವ್ವ. ಗಂಗೆ ಗೌತಮಿ ತುಂಗೆ ಮೊದಲಾದ ತೀರ್ಥಗಳು ಶೃಂಗಾರವಾಗಿ ನೋಡಿ ಶಬ್ದ ಶೃಂಗಾರವಾಗಿ ನಮ್ಮ ಅಂಗಳದೊಳಗೆ ಇವರು ಒಳಗೆ ಇದ್ರು ಅಪ್ಪನ ಜೊತೆಗೆ 4 ಜನ ಮಕ್ಕಳಿದ್ರಲ್ಲ. ನಮ್ಮ ಅಂಗಳ ಅಂತ ಹೇಳ್ತಾ ಇದ್ರು ನೋಡಿ, ಎಷ್ಟು ಚೆನ್ನಾಗಿದೆ ಶಬ್ದ. ನಮ್ಮ ಅಂಗಳದೊಳಗೆ ರಂಗವಲ್ಲಿ ಇಕ್ಕುತ್ತಲಿ ಮಂಗಳವ ಪಾಡುವುದ ಕಂಗಳಿಂದಲಿ ಕಂಡೇ ತಂಗಿ ಕೇಳವ್ವ. ಹಾ, ನೋಡಿದ್ದು ಪುರಂದರದಾಸರ ಹೆಂಡತಿ ಮಾತ್ರ ನೋಡಿದ್ದಲ್ಲ, ನಾನು ನೋಡಿದೆ ಅಂತ ಇವರು ಸ್ಟ್ಯಾಂಪ್ ಹಾಕ್ತಾ ಇದ್ದಾರೆ. ಗಂಗೆ ಗೌತಮಿ ತುಂಗೆ ಮೊದಲಾದ ತೀರ್ಥಗಳು ಶೃಂಗಾರವಾಗಿ ನಮ್ಮ ಅಂಗಳದೊಳಗೆ ರಂಗವಲ್ಲಿ ಕುತಲಿ ಮಂಗಳವ ಪಾಡುವುದ ಹಾಡು ಹೇಳ್ತಾ ಮಾಡಿದ್ರಂತೆ ಅವರು. ಕಂಗಳಿಂದಲಿ ಕಂಡೆ ತಂಗಿ ಕೇಳವ. ಸರಿ, ಏನ್ ಹೇಳ್ತೀರಿ ಇವಾಗ ಅಂದ್ರೆ, ಹರಿದಾಸವರ್ಯರ ಉದರದಲ್ಲಿ ಜನಿಸಿ ನಾನು ಗುರು ವ್ಯಾಸರಾಯರ ಚರಣಗಳ ಕಂಡೆ. ಮುಂದೇನು? ಪರಮ ಸಾರ್ಥಕವಾಯಿತಿ ದೇಹ ನರ ಜನ್ಮ ಗುರು ಪುರಂದರ ವಿಠಲನ ಅರಿತೆನು ಇವರಿಂದ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಅನುಭವ ಅದು. ಗುರು ತಂದೆ ಇಬ್ಬರು ಒಂದೇ ಆದಾಗ ಅದೆಂಥ ಭಾಗ್ಯ. ಇಷ್ಟೆಲ್ಲ ಆದ್ಮೇಲೆ ಇನ್ನೊಂದು ಹೇಳಬೇಕಲ್ಲ, ಯಾರ ಹತ್ರ ದೀಕ್ಷಾ ತಗೊಂಡದ್ದು? ವ್ಯಾಸರಾಜ. ವ್ಯಾಸರಾಜರು ಯಾರು? ಸನ್ಯಾಸಿ. ಅಂಥ ವ್ಯಾಸರಾಜರನ್ನು ನೋಡಿದ್ರೆ ಪುರಂದರದಾಸರು ತಲೆಬಾಗಿ ನಮಸ್ಕಾರ ಮಾಡ್ತಾರೆ. ಯಾಕೆ? ಗುರುಗಳಲ್ಲ ಅಂತ ಹೇಳುತ್ತಾರೆ. ಒಂದು ದಿವಸ ಪುರಂದರದಾಸರ ಹೆಂಡತಿ
ಬೆಳಗಿನ ಜಾವ ಚೂರು ಬೇಗ ಎದ್ದಲಾಗಿ, ಮಾಮೂಲಾಗಿ ನಮ್ ಥರ ಅಲ್ಲ ಅವ್ರು ಹೇಳೋದೇ ಬೇಗ, ಇನ್ನ ಚೂರು ಬೇಗ ಎದ್ದಲಾಗಿ. ಎದ್ದಾಗ ಯಾರೋ ಪುರಂದರದಾಸರ ಮನೆ ಸುತ್ತು, ಮನೆ ಅಂದ್ರೆ ಕುಟೀರ, ಕುಟೀರ ಸುತ್ತು ಹೆಜ್ಜೆ ನಮಸ್ಕಾರ ಹತ್ತಾ ಇದ್ರು ಆ ಕತ್ತಲಲ್ಲಿ. ಹಾಗೆ ನೋಡಿ ಯಾರು ಅಂತ ಸರಸರನೆ ಓಡಿ ಬಂದು ದೀಪ ಹಿಡಿತಾಳೆ. ಅವರು ಹಾಡೇ ಹೇಳ್ಬಿಡ್ತಾರೆ, ಅಂದ್ರೆ ಹಾಡು ಮಾಡಿ ಹೇಳ್ಬೇಡ, ನಿಮ್ಮವರಿಗೆ ಹೇಳಬೇಡ, ಹೇಳಬೇಡಮ್ಮ ನೀನು ದಾಸರ ಕೂಡ ಹೇಳಬೇಡಮ್ಮ ನೀನು. ಏನಂತ ಹೇಳಬಾರದು, ಹೇಳಬೇಡ ವ್ಯಾಸರಾಯ ಬಂದಿದ್ದನೆಂದು. ಹೇಳಬೇಡ ವ್ಯಾಸರಾಯ ಬಂದಿದ್ದನೆಂದು. ಎಷ್ಟು ಮಾತು ನೋಡಿ, ಕಾಲಿಗೆ ಬೀಳುವೆ ವ್ಯಾಸರಾಯರು ನುಡಿದ ಮಾತು, ಕಾಲಿಗೆ ಬೀಳುವೆ ಕರುಣಿಸಿ ದಯ ಮಾಡೆ. ಯಾಕೆ ಹಾಗೆ ಹೇಳಬಾರ್ದೇನು, ಹೇಳಿದ್ರೆ ಮತ್ತೆ ಬೇಡ ಬಿಡ್ತಾರೆ. ಯಾಕೆ, ನೀವು ಗುರುಗಳು, ನಾನು ಶಿಷ್ಯ, ನೀವು ಬಂದು ಹೀಗೆಲ್ಲ ಮಾಡಿದ್ರೆ ಎಲ್ಲರೂ ಹೇಳ್ಕೊಂಡ್ಬಿಡ್ತಾರೆ, ಸ್ವಾಮಿಗಳು ಬಂದು ತಿರುಗಾಡಲ್ಲ ನಮ್ಮ ಸುತ್ತ ದರ್ಶನ ಮಾಡಿ ಬೇಡ ಅಂದ್ಬಿಡ್ತಾರೆ. ಅವ್ರು ಬೇಡ ಅಂದ್ರೆ ಮತ್ತೆ ನಾವು ಮಾಡ್ಲಿಕ್ಕಿರಲ್ಲ, ಈ ಭಾಗ್ಯ ತಪ್ಪಿ ಹೋಗುತ್ತೆ, ಅದಕ್ಕೆ ನಿನ್ ಕಾಲಿಗೆ ಬೀಳುತ್ತೇನೆ, ನೀ ಹೇಳ್ಬೇಡ. ಹೀಗೆ ಹೀಗೆಂದು ಕೈ ಮುಗಿದು ಬೇಗ ಭಕ್ತಿಯಿಂದ ಆಗ ಪ್ರದಕ್ಷಿಣೆ ಮಾಡುತ್ತಲೀ. ಭಕ್ತಿಯಿಂದ ಬೇಗ ಬೇಗ ಪ್ರದಕ್ಷಿಣೆ ಮಾಡಿದರಂತೆ. ಯೋಗಿ ಅವರ ಕಣ್ಣಿಲಿ ನೋಡಿ, ಆ ಯೋಗಿಯಾದಂಥ ವ್ಯಾಸರಾಜರು ಇವನ ಕಣ್ಣಿಲ್ ನೋಡುತ್ತಾ ಮನಸ್ಸಲ್ಲಿ ಧ್ಯಾನಿಸಿ ಹೀಗೆ ಅನುದಿನ ಮಾಡುತ್ತಲಿಪ್ಪನು. ಹೀಗೆ ವ್ಯಾಸರಾಜರು ದಿನ ಮಾಡ್ತಿದ್ರಂತೆ. ಒಂದು ದಿನದಲ್ಲಿ ಪುರಂದರದಾಸರು ಒಂದ್ಸಲ ಬರ್ತಾರಂತೆ ಹೊರಗೆ ಬಂದ ಕೂಡಲೇ, ಚಂದುಳ್ಳ ಕೇಸರ ಚಿಕ್ನಿತ ಪದಾರವಿಂದಗಳನ್ನು ಕಂಡು. ಆ ಹೆಜ್ಜೆ ನೋಡಿದರಂತೆ, ಅಂದ್ರೆ ಈ ಸಬ್ಜೆಕ್ಟ್ ಅಂತ ಡೆಲಿಕೇಟ್ ನೋಡಿ. ಗುರುಗಳ ಮೇಲೆ ಶಿಷ್ಯರಿಗೆ ಭಕ್ತಿ ಎಷ್ಟಿರುತ್ತೆ ಅಂದ್ರೆ, ಗುರುಗಳ ಪಾದವನ್ನ ಚಿಂತನೆ ಮಾಡುತ್ತಾರಂತವರು. ಗುರುಗಳ ಪಾದವನ್ನ ಚಿಂತನೆ ಮಾಡಿ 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 ಗುರುಗಳ ಪಾದ ಅದರ ಬೆರಳು ಉಗುರು ಹೇಗಿದೆ ಎಂಬುದು ಪ್ರಿಂಟ್ ಆಗಿರುತ್ತೆ ಶಿಷ್ಯರಿಗೆ. ಶಿಷ್ಯರ ಲಕ್ಷಣ ಅಂತ ಅದು ನೋಡಿ ತಮ್ಮ ಸತಿಯ ಕೇಳಿ, ಹೇ ನೋಡು ನೋಡು ಅಂತ ಹೇಳಿ ಏನ್ ಮಾಡಿದ್ರು, ವಂದಿಸಿದರು ಗುರುಪದಗಳಿಗೆ. ಅವ್ರಿಗೆ ಗೊತ್ತಾಗ್ಬಿಡುತ್ತಂತೆ, ಅಂದ್ರೆ ಜ್ಞಾನ ದೃಷ್ಟಿ ನೋಡಿಲ್ಲ, ಅದು ನೋಡಿದ ಕೂಡ ನಮ್ಮ ಗುರುಗಳ ಕಾಲೇ ಅಂದ್ರೆ ಎಷ್ಟು ಕನ್ಫರ್ಮ್ಡ್ ಆಗಿ ಗುರುಗಳ ಪಾದವನ್ನ ತದೇಕ ದೃಷ್ಟಿಯಲ್ಲಿ ನೋಡಿ ಮನಸ್ಸಲ್ಲಿ ಪ್ರಿಂಟ್ ಮಾಡಿಕೊಂಡಿರಬೇಕು. ಅವರು ಗುರುಗಳ ಪಾದದಲ್ಲಿ ಎಂಥ ಭಕ್ತಿ ಮಾಡಿರಬೇಕು. ಹೇಳ್ತಾರೆ, ಕೇಳ್ತಾ ಇದ್ದಾರೆ, ತರುಣಿ ಇಂದ್ಯಾರು ಬಂದಿದ್ದರು, ಯಾರು ಬಂದಿದ್ರು ಇವತ್ತು, ಯಾಕೆ ಏನಾಯ್ತು ಅಂತ ಕೇಳಿದರೆ, ವ್ಯಾಸರಾಯರ ಪದಗಳಹುದೆಂದು. ಇದು ವ್ಯಾಸರಾಯರ ಪದ, ಏ ಸುಮ್ಮನೆ ನೋಡ್ರಿ ಯಾರ್ದೋ ಇಟ್ಕೊಂಡು ಏನು ಅಂತೀರಾ ಅಂದರೆ, ಪರಿಕಿಸೆ ಕಾಂಬುದು ಚೆನ್ನಾಗಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅದು ವ್ಯಾಸರಾಯರ ಪಾದ. ಅಲ್ಲ ವ್ಯಾಸರಾಯರು ನಮ್ಮನೆಗೆ ಬಂದಿದ್ರ, ಗುರುಗಳು ಬಂದಿದ್ರ ಕೇಳ್ತಾ ಇದ್ದಾರೆ. ಪರಿಕಿಸೆ ಕಾಂಬುದು ನಿಜ ಬೇಳೆಂದು ಸತಿಯ ಕರವ ಪಿಡಿದು ದಾಸರು ಕೇಳಿದರು. ಅವಾಗ ಹೇಳ್ತಾರೆ, ಸ್ವಾಮಿ ಕೇಳಿ ಬೇಳುವೆ ಸಾರಾಂಶವ. ಸ್ವಾಮಿ ರಾಯರು ಯಾರು ವ್ಯಾಸರಾಯರು, ಸ್ವಾಮಿ ರಾಯರು ತಾವು ನಿತ್ಯ ಬಂದು ಪ್ರೇಮದಿಂದಲೇ ಪ್ರದಕ್ಷಿಣೆಯನ್ನು ಮಾಡುತ್ತಾ. ನೀನಕ್ಕೆ ಹೇಳಿಲ್ಲ ಅಂದ್ರೆ ಸುಮ್ಮನಿರು ಹೇಳಬೇಡೆಂದರೆ ನನಗೆ. ಹಿಂಗೆಂದ ನುಡಿಯನು ಕೇಳಿ ಶ್ರೀರಂಗನ ಬ್ಯಾಗದಿಂದವನ ಪದವ ನೆನೆದು. ಕೂಡಲೇ ಏನ್ ಮಾಡಿದ್ರು ಪುರಂದರದಾಸರು ಅಂದ್ರೆ ರಂಗನ ಪಾದ ಸ್ಮರಣೆ ಮಾಡಿದ್ರು. ಅಪ್ಪ ಎಂಥ ಕರುಣೆ ಮಾಡಿದ್ರು ಮಹಾರಾಯ, ಅನುಗ್ರಹ ಮಾಡಿದ್ದೆಲ್ಲ. ಆಗ ಗುರು ಪುರಂದರ ವಿಠಲನ ದಾಸರಾಗಿಹ
ವ್ಯಾಸರಾಯರ ತುತಿಸಿದರು. ಇದು ಗೊತ್ತಾಗಲಿಲ್ಲ, ಈ ಲಾಸ್ಟ್ ಸೀಕ್ರೆಟ್ ಗೊತ್ತಾಗಲಿಲ್ಲ. ಅದನ್ನ ವಿಜಯರಾಯರು ಒಂದು ಪದದಲ್ಲಿ ಹೇಳಿಬಿಡುತ್ತಾರೆ. ಏನದು ಅಂದರೆ, ಕೃಷ್ಣನ ದರ್ಶನ ಮಾಡಿಕೊಂಡು ಇಲ್ಲಿ ಮತ್ತು ಬ್ಯಾಕ್ ಟು ಪೆವಿಲಿಯನ್ ದ್ವಾರಕಾಪುರ, ಕೃಷ್ಣನ ದರ್ಶನ ಮಾಡಿ ಪುರಂದರದಾಸರು ಕೃಷ್ಣ ವರ ಕೊಟ್ಟ ಮೇಲೆ ಬರ್ತಾ ಇದ್ರು. ಬರುವಾಗ ಹಾದಿಯಲ್ಲಿ ಪ್ರಹ್ಲಾದರಾದರು ಇದ್ರಂತೆ. ಪ್ರಹ್ಲಾದರಾದರಿಂದ ಬಂದ ಕೂಡಲೇ ಅವರು ನಮಸ್ಕಾರ ಮಾಡಿ ಎಲ್ಲಿಂದ ಬರ್ತಾ ಇದ್ದೀರಿ ಅಂತ ಕೇಳಿದರೆ ಅವಾಗೆ ಹೇಳ್ತಾರಂತೆ, ನಾನು ಕೃಷ್ಣನ ಹತ್ರ ಹೋಗಿ ಬರ್ತಾ ಇದ್ದೇನೆ. ಹೌದಾ, ಕೃಷ್ಣನ ಹತ್ರಿಗೆ ಹೋಗಿ ಬರ್ತಾ ಇದ್ದೀರಾ? ಹಾಗಾದರೆ ಕೃಷ್ಣ ಏನು ಕೊಟ್ಟ? ನನ್ ಹೀಗ ಅನುಗ್ರಹ ಮಾಡಿದ, ನಂಗೇನು ಇಲ್ವಾ? ನನ್ನ ಆ ಕೃಷ್ಣನ ಪೂಜೆ ಮಾಡುವಂತಹ ಭಾಗ್ಯ ನನಗಿಲ್ವಾ ಅಂತ ಕೇಳಿದರೆ ಅವಾಗ ವಿಜಯದಾಸರು ವಿಶೇಷವಾಗಿ ಹೇಳ್ತಾ ಇದ್ದು, ನಮ್ಮ ಪುರಂದರದಾಸರು ಹೇಳ್ತಾರಂತೆ, ಇಲ್ಲಯ್ಯ ನಿನಗೆ ವಿಶೇಷವಾಗಿ ಮುಂದೆ ಹೇಳ್ತಾ ಇದ್ದಾರೆ, ವಿಶೇಷವಾಗಿ ಕೃಷ್ಣ ನನಗೇನು ಅನುಗ್ರಹ ಮಾಡಲ್ವ ಅಂತ ಹೇಳಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ನಾನು ಕಲಿಯುಗದಲ್ಲಿ ಬಂದು ಕೃಷ್ಣನ್ ನೋಡಿ ಸಂತೋಷ ಪಡ್ತೀನಂತೆ. ಕೃಷ್ಣ ಹೇಳಿದ, ಆ ರೀತಿ ನನಗೆ ಅನುಗ್ರಹ ಮಾಡಬೇಕಾಗಿದ್ದು ನೀನಯ್ಯ ಅಂತ ಪಂಕ್ತಿಯನ್ನು ಹೇಳ್ತಾ ಇದ್ದಾರೆ. ಅವಾಗೆ ಪ್ರಹ್ಲಾದರಾದರು, ಸ್ವಾಮಿ ನಾನಾ ಅಂತ ಹೇಳಿದರೆ, ನಿನ್ನ ರೂಪದಿಂದ ಸ್ವಾಮಿ ನನಗೆ ಅನುಗ್ರಹ ಮಾಡುತ್ತಾನೆ, ನೀನು ಬಾ, ಕೃಷ್ಣನ ಪೂಜಾ ಮಾಡಿ ವಿಶೇಷವಾಗಿ ಉದ್ಧಾರ ಆಗುವಂತ ಆಶೀರ್ವಾದ ಮಾಡಿಬಿಡುತ್ತಾರೆ. ಅದಕ್ಕೆ ವ್ಯಾಸರಾದರಾಗಿ ಬಂದು ಕೃಷ್ಣನ ಪೂಜಾ ಮಾಡಿದ್ದು, ಶ್ರೀಕೃಷ್ಣ ಶ್ರೀಕೃಷ್ಣ ಅಂತ ಒದ್ದಾಡಿದ್ದು. ಈಗ ನೆನೀತಾ ಇದ್ದಾರೆ, ಅಪ್ಪ ಆ ಕೃಷ್ಣ ಎಂಥ ಇದು ಮಾಡಿದೆಯೋ, ನನ್ನ ಗುರು ಅಂತ ಕೂಡಿಸಿಟ್ಟು ನನ್ನ ಉದ್ಧಾರ ಮಾಡಿದೀಯಾ, ಗುರು ಎಂಬ ಅಹಂಕಾರ ಕಡಿಸಿ ಕಾಲಿಗೆ ಬೀಳುವಂತೆ ಮಾಡಿ ಉದ್ಧಾರ ಮಾಡ್ತಾ ಇದೀಯ, ನಿನ್ನ ಚರಿಯ ಒಟ್ಟಾರೆ ದಾಸರ ಯತಿಗಳ ಎಲ್ಲರ ಜೀವನದಲ್ಲಿ ಕಾಣೋದು ಎಲ್ಲರ ದೃಷ್ಟಿಬಿಂಬನ ಕಡೆ ಹೋಗಿರುತ್ತೆ. ವ್ಯಾಸರಾದರೂ ಬಂದು ಹೆಜ್ಜೆ ನಮಸ್ಕಾರ ಹಾಕಿ ಹೋದ್ರೆ ರಂಗನಿಗೆ ನಮಸ್ಕಾರ ಮಾಡಿದ್ರೆ ಯಾಕೆ ಅಂದ್ರೆ, ನನ್ನ ಶಿಷ್ಯ ಎಲ್ಲಿ ಅಹಂಕಾರ ಬಂದು ನಾ ಸ್ವಾಮಿ ಅಂತ ಅದ್ಯಾವುದು ಇಲ್ಲದೆ ಮತ್ತಾ ಕರಕೊಂಡು ಬಂದು ಎರಗಿಸಿದೆ ಅಲ್ಲ, ಅರೆ ನಿನ್ನ ಕರುಣೆ ಅಪಾರ ಅಂತ ಹೇಳಿ ನಿಲ್ಲಿಲ್ಲ. ಅಂಥ ಹರಿಕರುಣೆ ಪಡೆದ ವ್ಯಾಸರಾಯರನ್ನ ಸ್ತೋತ್ರ ಮಾಡಿದ್ದಾರೆ. ಇದೊಂದು ಪರಂಪರೆ ಅಲ್ಲಿ. ಶ್ರೀಪಾದರಾದರು ವ್ಯಾಸರಾಯರು ಸ್ತೋತ್ರ ಮಾಡುತ್ತಾರೆ, ಅಪ್ಪ ನಿಮ್ಮ ಸನ್ಯಾಸದಿರುವ ಶೇಷನೇ ಕೊಂಡಾಡಬೇಕು ಅಂತ ಶ್ರೀಪಾದರಾದರು ಹೇಳುತ್ತಾರೆ. ಶ್ರೀಪಾದರಾದರನ್ನ ವ್ಯಾಸರಾಜರು ಕೊಂಡಾಡುತ್ತಾರೆ, ಪುರಂದರದಾಸರು ವ್ಯಾಸರಾಜರನ್ನು ಕೊಂಡಾಡುತ್ತಾರೆ, ವ್ಯಾಸರಾಜರು ಪುರಂದರದಾಸರನ್ನು ಕೊಂಡಾಡುತ್ತಾರೆ. ಇದಂತಹ ಅದ್ಭುತವಾದದ್ದು. ಅಂಥ ಪುರಂದರದಾಸರ ಅಪರೂಪವಾಗಿರತಕ್ಕಂಥ ಒಂದು ಆರಾಧನಾ ಸಂದರ್ಭ ನೀವೆಲ್ಲ ವಿಶೇಷವಾಗಿ ಮಾಡ್ತಾ ಇದ್ದೀರಾ. ಭಗವಂತ ಜ್ಞಾನ ಭಕ್ತಿ ವೈರಾಗ್ಯ ಸಾತ್ವಿಕ ಸಂಪತ್ತು ಎಲ್ಲವನ್ನ ಕೊಟ್ಟು ಪರಮಾನುಗ್ರಹ ಮಾಡಲಿ ನಮ್ಮಲ್ಲಿಗೆ. ಶ್ರೀಕೃಷ್ಣ ನಮಸ್ಕಾರ.